Hello and welcome to JPod. This is a podcast on journalism and journalists. I am your host Krishna Prasad, coming to you from Mysore. Coronavirus continues to affect our profession, the profession of journalism, in unthinkable new ways. Yesterday we woke up to hear the news of an FIR being filed against Pirzada Ashiq, the Kashmir correspondent of The Hindu, for allegedly dispensing fake news on a COVID victim. Yesterday, we also heard that Ms. Gulshan Ewing, the pioneering former editor of Eve's Weekly and Star and Style magazines, had died in London due to COVID at the wonderful age of 92. Yesterday also, we heard of Bloomberg Quint finally and formally announcing that it had dropped its plans to launch a TV station and that it would henceforth only focus on its digital operations. And yesterday, of course, we heard that Facebook had picked up a 10% stake in Reliance Jio, a purchase which has huge ramifications for Indian media if and when it is approved by regulators. So in short, the big bad world of Indian journalism is in a real tizzy thanks to a little virus. And today, on the 29th day of the lockdown, fat Indian newspapers continue to look like little skeletons. Most of those newspapers have just editions which are between 10 and 14 pages. But the impact of coronavirus is even larger on regional media, as we discussed a couple of days ago with Om Thanvi, the former editor of Jansatta. The impact on regional media is, generally speaking, a little more than English media, because regional newspapers do not have the systems and processes that English media do. So to talk further about how coronavirus is affecting journalism in the languages, at least in one of the languages, we are joined today by Vishveshwar Bhatt. Vishveshwar Bhatt is a sizable figure in Kannada journalism. He has taught journalism. He has studied journalism. He has been the editor of the former editor of the mass circulation Vijay Karnataka, which belongs to the Times of India group. He is a former editor of Kannada Prabha, which once used to belong to the Indian Express group. And he is now currently the owner and editor of Vishwavani, which he set up 5 years ago. But besides all this, Mr. Vishveshwar Bhatt has also had some experience of government. He was the officer on special duty to the late Anant Kumar, the former union minister. So Vishveshwar Bhatt, in many ways, has seen journalism from really all sides, as a teacher, as a practitioner, as an owner. And, you know, these things make it very interesting at this point to discuss with him what's happening to journalism, especially Kannada journalism, thanks to coronavirus. Vishveshwar Bhatre, Namaskara, Bala Dina Almel Nurta Dine, Gadda Belsidira, Gadda Chanak Kantare, Coronavirus Nimna Hinge, Treat Martare. ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಅನ್ನ ಮಾಡ್ತಾ ಇದೀವಿ. ಫಸ್ಟ್ ಟೈಮ್ ನನಗೆ ಬಹುಶಃ ಒಂದು 7-8 ವರ್ಷಗಳ ಹಿಂದೆ ನನ್ನ ತಮ್ಮ ಕೇಳಿದ್ದ, ನೀನ್ ಯಾಕೆ ವರ್ಕ್ ಫ್ರಮ್ ಹೋಮ್ ಅನ್ನ ಮಾಡಬಾರದು ಅಂತ ಕೇಳಿದಾಗ ನಾನು ಅವನಿಗೆ ಹೇಳಿದ್ದೆ, 3 P ಗಳಿಗೆ ವರ್ಕ್ ಫ್ರಮ್ ಹೋಮ್ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ. ಮೊದಲನೇ ಪಿ ಅಂದ್ರೆ ಪೈಲಟ್, ಎರಡನೇ ಪಿ ಅಂದ್ರೆ ಪೊಲೀಸ್, ಮೂರನೇದು ಪ್ರೆಸ್. ಈ 3 ಜನರಿಗೆ ನಾವು ವರ್ಕ್ ಫ್ರಮ್ ಹೋಮ್ ಸಾಧ್ಯ, ಆದ್ರೆ ಮೊದಲ 2 P ಗಳಿಗೆ ಇನ್ನೂ ಸಾಧ್ಯ ಆಗ್ತಾ ಇಲ್ಲ ಅದು. ಆದ್ರೆ ನಾವು ಪ್ರೆಸ್ನವರು ಕಳೆದ 28 ದಿವಸಗಳಿಂದ ನಾವು ಬಹಳ ಚಂದವಾಗಿ ಪತ್ರಿಕೆಯನ್ನ ವರ್ಕ್ ಫ್ರಮ್ ಹೋಮ್ ಇಂದ ತರ್ತಾ ಇದೀವಿ. ಅಂದ್ರೆ ಇದು ಬಹುಶಃ ಯಾರು ಕೂಡ ಯೋಚನೆ ಮಾಡಿರ್ಲಿಲ್ಲ, ಕೊರೋನಾ ವೈರಸ್ ಬರ್ಲಿಲ್ಲ ಅಂತಂದ್ರೆ ನಾವು ಯಾರು ಕೂಡ ವರ್ಕ್ ಫ್ರಮ್ ಹೋಮ್ ಅದೊಂದು ಸಾಧ್ಯ ಇದೆ, ಇದೊಂದು ಏನು ಥಿಂಕೇಬಲ್ ಆಪ್ಷನ್ ಅನ್ನುವಂಥದ್ದು ಕೂಡ ನಮಗೆ ಇದು ಅರ್ಥ ಆಗಿರ್ಲಿಲ್ಲ. ಹೀಗಾಗಿ ನನಗೆ ಇದು ಬಹಳ ವಿಚಿತ್ರ ಅಂತ ಅನಿಸ್ತಾ ಇದೆ. ಮತ್ತೆ ಬಹುಶಃ ಮುಂಬರುವ ದಿನಗಳಲ್ಲಿ ಇದು ಏನು ಒಂದು ರುಟೀನ್ ಆಗ್ಬಹುದು ಅಂತ, ನಾವು ಈ ರೀತಿ ವರ್ಕ್ ಫ್ರಮ್ ಅಂತದ್ದು ರುಟೀನ್ ಆಗಬಹುದು. ನನಗೆ ಯಾವುದೇ ರೀತಿಯಾದಂತ ಸಮಸ್ಯೆನು ಕೂಡ ಕಾಡ್ತಾ ಇಲ್ಲ, ಅದರಲ್ಲಿ ವರ್ಕ್ ಫ್ರಮ್ ಹೋಮ್ಗೆ ಯಾವ್ದಾದಂತ ಸಮಸ್ಯೆ ಕಾಡ್ತಾ ಇಲ್ಲ. ಬಹಳ ಚಂದವಾಗಿ ನಾವು ಕಳೆದ 28 ದಿವಸಗಳಿಂದ ಎಡಿಷನ್ ಅನ್ನ ತರ್ತಾ ಇದ್ದೇವೆ. ನೀವು ಈಗ 28 ದಿನದಿಂದ ಇದನ್ನ ನೋಡ್ತಾ ಇದ್ದೀರಾ, ಕೊರೋನಾ ವೈರಸ್ ನಮ್ಮ ಜನಜೀವನ ಹೇಗೆ ಬದಲಾಗಿದೆ, ಪತ್ರಿಕೋದ್ಯಮ ಹೇಗೆ ಬದಲಾಗಿದೆ ಅಂತ ನೀವು ದೂರದಿಂದ ನೋಡ್ತಾ ಇದ್ದೀರಾ. ನೀವು ಪತ್ರಿಕೋದ್ಯಮನ ಬಹಳ
ಕ್ಲೋಸ್ ಆಗಿ ಒಬ್ಸರ್ವ್ ಮಾಡಿರೋರು, ನಿಮ್ಮ ಪ್ರಕಾರ ಈ 28 ದಿನಗಳಲ್ಲಿ ಪತ್ರಿಕೋದ್ಯಮ ಯಾವ ತರ ಬದಲಾವಣೆ ಆಗಿದೆ? ನನಗೆ ಈ ಪ್ರಶ್ನೆ ಹೇಳಿದಾಗ ಕೃಷ್ಣಪ್ರಸಾದ್, ನನಗೆ ಒಂದು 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 20 ವರ್ಷದ ಹಿಂದೆ ನಾನು ಬಹಳ ಕ್ವಿಕ್ ಆಗಿ ಹೋಗಿ ಮತ್ತೆ ವಾಪಸ್ ಬರ್ತೀನಿ. ಕನ್ನಡದಲ್ಲಿ ಸುಮಾರು 2000 ಇಸವಿಯಲ್ಲಿ, ಅಂದ್ರೆ ಈಗ 20 ವರ್ಷಗಳ ಹಿಂದೆ, ಕನ್ನಡದಲ್ಲಿ ಪ್ರಮುಖವಾಗಿ ಒಂದು 4 ಪತ್ರಿಕೆಗಳಿತ್ತು. ಆ 4 ಪತ್ರಿಕೆಗಳ ಪ್ರಸಾರ ಸಂಖ್ಯೆಯನ್ನ ತಗೊಂಡ್ರೆ 5 ಲಕ್ಷ ಆಗಿತ್ತು. 5 ಲಕ್ಷ ಇತ್ತು ಈ 20 ವರ್ಷ ನಂತರ. ಈ 20 ವರ್ಷಗಳ ಅವಧಿಯಲ್ಲಿ ಏನು ವಿಜಯ ಕರ್ನಾಟಕ ಬಂತು, ಅದಾದ ನಂತರ ವಿಜಯವಾಣಿ ಬಂತು, ಅದಾದ ನಂತರ ವಿಶ್ವವಾಣಿ ಪತ್ರಿಕೆ ಬಂತು. ಆ ಪತ್ರಿಕೆಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಯಿತು. ಈಗ ರಾಜ್ಯ ಮಟ್ಟದ ಸುಮಾರು 8 ಪ್ರಮುಖವಾದಂತಹ ಪತ್ರಿಕೆಗಳಿದೆ ಅಂತ ನಾವು ಅಂದ್ಕೊಂಡ್ರೆ, ಈ 8 ಪತ್ರಿಕೆಗಳ ಪ್ರಸಾರವನ್ನ ತಗೊಂಡ್ರೆ 25 ಲಕ್ಷ ಆಗತ್ತೆ. ಅಂದ್ರೆ 20 ವರ್ಷದ ಹಿಂದೆ, ಅಂದ್ರೆ 2000ಇಸವಿಯಲ್ಲಿ ಕನ್ನಡದ ಎಲ್ಲಾ ಪತ್ರಿಕೆಗಳ ಪ್ರಸಾರ ಸಂಖ್ಯೆ 5 ಲಕ್ಷ, ಈಗ 25 ಲಕ್ಷ. ಆದ್ರೆ ಕಳೆದ 20 ದಿವಸಗಳಲ್ಲಿ ಕನ್ನಡದ ಎಲ್ಲಾ ಪತ್ರಿಕೆಗಳ ಪ್ರಸಾರ ಸಂಖ್ಯೆಯನ್ನು ತಗೊಂಡ್ರೆ ನಿಮ್ಗೆ ಒಂದು 5 ಲಕ್ಷವೇ. ಅಂದ್ರೆ 20 ದಿವಸದಲ್ಲಿ 20 ಲಕ್ಷ ಪ್ರಸಾರ ಸಂಖ್ಯೆ ಕಡಿಮೆ ಆಗಿದೆ ಅಂತ. ಅಂದ್ರೆ ಇಟ್ ಈಸ್ ಅನ್ಪ್ರೆಸಿಡೆಂಟೆಡ್, ಅನ್ಹರ್ಡ್ ಆಫ್. ಅಂದ್ರೆ ಒಂದು ಪತ್ರಿಕೆ, ನಮ್ ಕನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ ಏನು ಅಂತಂದ್ರೆ, ಪತ್ರಿಕೆ ಸಂಬಂಧಪಟ್ಟ ಹಾಗೆ, ಈ ಮನುಷ್ಯನಿಗೆ ಹಲ್ಲು ಬಂದ್ರೆ ಹೇಗೆ ತಕ್ಷಣ ಉದುರೋಗೋದಿಲ್ವೋ, ಹುಳುಕಾಗ್ಬೋದು, ಹೇಗೆ ಉದುರೋಗೋದಿಲ್ವೋ, ಹಾಗೇನೆ ಪತ್ರಿಕೆಯ ಪ್ರಸಾರವು ಕೂಡ, ಸರ್ಕ್ಯುಲೇಷನ್ ಕೂಡ ಒಂದ್ಸಲ ಬಿಲ್ಡಪ್ ಆದ್ರೆ ಅದು ಉದುರೋಗೋದಲ್ಲ ಅಂತದ್ದು ಹಾಗೆ ಇರುತ್ತೆ. ಒಂದು 5,000 ಕಡಿಮೆ ಆಗ್ಬೋದು, 25,000 ಜಾಸ್ತಿ ಆಗ್ಬೋದು, ಬಟ್ ಅಲ್ಲೇ ಇರುತ್ತೆ ಅಂತ. ಯಾವ ದೃಷ್ಟಿಯಲ್ಲೂ ಕೂಡ ಪತ್ರಿಕೆ ಸರ್ಕ್ಯುಲೇಷನ್ ಬಿದ್ದೋಗೋದಿಲ್ಲ. ಆದ್ರೆ 20 ದಿವಸದಲ್ಲಿ 20 ಲಕ್ಷ ಸರ್ಕ್ಯುಲೇಷನ್ ಬಿದ್ದೋಗೋದಿದೆಯಲ್ಲ, ಇದು ಇದು ನಿಮ್ಗೆ ಯೋಚನೆ ಮಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತೆ. ಅಂದ್ರೆ ನೀವು ಯಾವುದೋ ಒಂದು ವಾರ ಆದ್ರೂ ಆಗಲ್ಲ, ಅಥವಾ ನಿಮ್ಗೆ ದೇಶದಲ್ಲಿ ಎಮರ್ಜೆನ್ಸಿ ಆದ್ರೂ ಆಗಲ್ಲ, ಅಥವಾ ಇನ್ಯಾವುದೋ ಒಂದು ದೊಡ್ಡ ಹಿರೋಶಿಮಾ ನಾಗಾಸಾಕಿ ಅಂತೆ ಅದು ಒಂದು ಅಟ್ಯಾಕ್ ಆದ್ರೆ ಈ ರೀತಿ ಆಗೋದಲ್ಲ. ಆದ್ರೆ ಕಳೆದ ಈ ಒಂದು ವೈರಸ್, ಕಣ್ಣಿಗೆ ಕಾಣದೆ ಇರುವಂತ ಒಂದು ವೈರಸ್ ನಿಂದ 20 ದಿವಸದಲ್ಲಿ 20 ಲಕ್ಷ ಸರ್ಕ್ಯುಲೇಷನ್ ನ ಕಳ್ಕೊಂಡು ಎಲ್ಲಾ ಪತ್ರಿಕೆಗಳು ಒಂದ್ ರೀತಿ ಬಡವಾಗ್ಬಿಟ್ಟಿದೆ ಅಂತ. ಅಂದ್ರೆ ನಾವು ಇದನ್ನ ಯೋಚನೆಯೂ ಕೂಡ ಸಾಮಾನ್ಯವಾಗಿ ನೋಡಿ, ಈಗ ಕನ್ನಡದ ಪ್ರಮುಖವಾದ ಪತ್ರಿಕೆಗಳನ್ನೇ ತಗೊಳ್ಳಿ, ಎಲ್ಲ ಒಂದು 7 ಲಕ್ಷ, 8 ಲಕ್ಷ, 6 ಲಕ್ಷ, 5 ಲಕ್ಷ ಇರುವಂತ ಪತ್ರಿಕೆಗಳು ಕಳೆದ ಒಂದು 28-29 ದಿವಸಗಳಲ್ಲಿ ಎಲ್ಲರೂ ಕೂಡ ಅದರ ಪ್ರಸಾರ ಸಂಖ್ಯೆಯನ್ನ ಕಡಿಮೆ ಮಾಡ್ಕೊಂಡಿದೆ. ಇದು ಅನಿವಾರ್ಯ. ಇದು ಮೊದಲಿಗೆ ಏನಾಯ್ತು ಅಂತಂದ್ರೆ, ಕರೋನಾ ವೈರಸ್ ಬಂದಿದೆ ಅಂತ ಹೇಳಿದಾಗ ನಾವು, ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಾವು ಅದನ್ನ ಒಳಗಡೆ ಪುಟದಲ್ಲಿ ಹಾಕಿದ್ವಿ. ಅದನ್ನ ಚೈನಾದಲ್ಲಿ ಇಷ್ಟು ಜನ ಸತ್ತಿದ್ದಾರೆ, ಅಷ್ಟು ಜನ ಸಾಯ್ತಾ ಇದ್ದಾರೆ ಅಂತ ಹೇಳಿದಾಗ ಫ್ರಂಟ್ ಪೇಜ್ ನಲ್ಲಿ ಸಿಂಗಲ್ ಕಾಲಂ ಸುದ್ದಿಯನ್ನಾಗಿ ಮಾಡಿದ್ವಿ. ಕೊನೆಗೆ ಇನ್ನೊಂದು, ಇಲ್ಲ ಇವತ್ತಿನ ಒಂದು 100 ಜನ ತೀರ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಚೈನಾದಲ್ಲಿ ಆದ್ರೆ ನಾವ್ಯಾಕೆ ಹಾಕೊಳ್ಬೇಕು, ನಮ್ಮ ಎಡಿಟೋರಿಯಲ್ ಮೀಟಿಂಗ್ ನಲ್ಲಿ ಆದಂತ ಡಿಸ್ಕಷನ್ ಹೇಳ್ತಾ ಇದ್ದೀನಿ. ಅಲ್ಲೇನು ಆದ್ರೆ ನಾವ್ಯಾಕೆ ಹಾಕೊಳ್ಬೇಕು, ಯಾವುದೋ ಒಂದು ವೆನಿಜುವಲಾದಲ್ಲಿ ಒಂದು 10 ಜನ ಸಾಯ್ತಾರೆ, 100 ಜನ ಸಾಯ್ತಾರೆ, ನಾವೇನದನ್ನ ಫ್ರಂಟ್ ಪೇಜ್ ತೋಳ್ಲಿಕ್ಕಾಗತ್ತಾ, ಈ ರೀತಿಯಾಗಿ ಯೋಚನೆ ಮಾಡಿದ್ವಿ. ನಂತರ ಅದನ್ನ ಇಟಲಿಯಲ್ಲಿ ಸಾಯ್ತಾ ಇದ್ದಾರೆ ಅಂತ ಅಂದ್ಕೊಂಡಾಗ್ಲೂ ಕೂಡ ನಮ್ಗೆ ಒಳಗಡೆ ಸುದ್ದಿನೇ ಆಗಿತ್ತು, ಫ್ರಂಟ್ ಪೇಜ್ ಬಂದಿರ್ಲಿಲ್ಲ. ನಂತರ ಒಂದೇ ಸಲ ಈ ಕರೋನಾ ಅಂದ್ರೆ ಇಂಡಿಯಾಕ್ಕೆ ಬಂತು ಅಂತ ಆದಾಗ, ನಾವು ಯಾರು ಕೂಡ ಈ ರೀತಿಯಾಗಿ ಏನು ಅದು ಪತ್ರಿಕೆ ಮೇಲೆ ಪ್ರಭಾವ ಬೀರುತ್ತೆ, ಪತ್ರಿಕೆ ಪ್ರಸಾರದ ಮೇಲೆ, ಅದಕ್ಕಿಂತ ಹೆಚ್ಚಾಗಿ ಪತ್ರಿಕೆಯ ಅಸ್ತಿತ್ವದ ಮೇಲೆ ಪ್ರಭಾವ ಬೀರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಇದು ಹೇಗಿದ್ರು ಕೂಡ ಒಳಪುಟದ ಸುದ್ದಿ, ಫ್ರಂಟ್ ಪೇಜಿನ ಸಿಂಗಲ್ ಕಾಲಮ್ ಸುದ್ದಿ ಅಂತಾನೆ ಅನ್ಕೊಳ್ತಾ ಇದ್ವಿ. ಆದ್ರೆ ಏಕಾಏಕಿ ಬಂದಿದ್ದು ನೋಡಿದ್ರೆ ಒಂದ್ ರೀತಿ ಕನ್ನಡ ಪತ್ರಿಕೋದ್ಯಮ, ಭಾರತೀಯ ಪತ್ರಿಕೋದ್ಯಮ ಮತ್ತು ಒಟ್ಟಾರೆ ಪತ್ರಿಕೋದ್ಯಮ ಅಂದ್ರೆ ಮಾಧ್ಯಮ, ಪತ್ರಿಕೋದ್ಯಮ ಒಂದೇ ಅಲ್ಲ, ಮಾಧ್ಯಮದ ಮೇಲೂ ಕೂಡ ಇದು ಪ್ರಭಾವ ಬೀರಬಹುದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ನಾನು ಮಾಧ್ಯಮ ಅಂತೇಳಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಪತ್ರಿಕೆಗಳ ಪ್ರಸಾರ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ, ಲಾಕ್ಡೌನ್ ಆಗಿರೋದ್ರಿಂದ ಎಲ್ಲರೂ ಕೂಡ ಮನೆಯಲ್ಲೇ ಕೂತ್ಕೊಂಡು ಟಿವಿಯನ್ನ ನೋಡ್ತಾ ಇದ್ದಾರೆ. ಟಿವಿ ನೋಡಿದ್ರು ಕೂಡ ಅವರಿಗೆ 5 ಪಟ್ಟು 6 ಪಟ್ಟು ಅವರ TRP ಜಾಸ್ತಿ ಆದ್ರೂ ಕೂಡ ಅವರಿಗೆ ರೆವಿನ್ಯೂ ಬರ್ತಾ ಇಲ್ಲ ಅಂತ. ನಾನು ಮೊನ್ನೆ ಕೆಲವೊಂದ್ ಕಡೆ ಟ್ವೀಟ್ ಮಾಡ್ತಾ ಇದ್ದೆ ಏನು ಅಂತಂದ್ರೆ, ಈ ಡ್ರಾ ಆಗೋ ಮ್ಯಾಚ್ ನಲ್ಲಿ ಟ್ರಿಬಲ್ ಸೆಂಚುರಿ ಹೊಡೆದಾಗೆ ಅಂತ ನಿಮಗೆ, ಅವರು ನಿಜಕ್ಕೂ ಒಂದು 5 ಟೈಮ್ಸ್ ಜಾಸ್ತಿ ಅವರ TRP ಮಾಡ್ತಾ ಇದ್ದಾರೆ, ಬಟ್ ರೆವಿನ್ಯೂ ಬರ್ತಾ ಇಲ್ಲ. ಅಲ್ಲಿ ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಟಿವಿ ಅವರಿಗೆ. ಅಂದ್ರೆ ಇದು ಈ ಮಾಧ್ಯಮ ಲೋಕದ ಮೇಲೆ ಪರಿಣಾಮ ಬೀರುವಂತಹ, ಅದರ ಅಸ್ತಿತ್ವವನ್ನೇ ಶೇಕ್ ಮಾಡುವಂತಹ, ಅಲಗಾಡಿಸುವಂತಹ ಒಂದು ಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಈ ಸ್ಥಿತಿಗೆ ನಾವು ಬರೋದಕ್ಕೆ 2-3 ಕಾರಣಗಳಿವೆ. ಒಂದು, ಪತ್ರಿಕೆ ವಿತರಕರು ಅದನ್ನ ಮುಟ್ಟೋದಕ್ಕೆ ಹೆದರ್ತಾ ಇದ್ದಾರೆ. ಇನ್ನೊಂದು ತರದಲ್ಲಿ ಓದುವವರು ಅದನ್ನ ಮುಟ್ಟೋದಕ್ಕೆ ಹೆದರ್ತಾ ಇದ್ದಾರೆ. ಇದೆಲ್ಲ ಅಲ್ಲದೆ ಯಾವ್ದಾದ್ರು ಬೇರೆ ಕಾರಣಗಳು ಇದೆಯಾ ನಿಮ್ಮ ಪ್ರಕಾರ
ಅಕಸ್ಮಾತ್ ನಿಮ್ಗೇನಾದ್ರು ಜನಕ್ಕೆ ಓದೋದೇ ಬೇಡ ಅಂತ ಏನಾದ್ರು ಅನ್ಸ್ಬಿಟ್ಟಿದ್ಯಾ ಅಂತ ಅನ್ಸತ್ತ? ಇಲ್ಲ, ನನಗೆ ಹಾಗೇನು ಅನಿಸ್ತಾ ಇಲ್ಲ. ನೋಡಿ, ಇದು ಮೊದಲ ಏನಾಯ್ತು ಅಂತಂದ್ರೆ, ಕರೋನಾದಿಂದ ಏನು ಪತ್ರಿಕೆ ಮೂಲಕವೂ ಕೂಡ ಕರೋನಾ ವೈರಸ್ ಹರಡತ್ತೆ ಅನ್ನುವಂತ ಒಂದು ಗಾಳಿ ಸುದ್ದಿ ಹರಡ್ಕೊಂಡು, ಇದಕ್ಕೆ ತಕ್ಷಣ WHO ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟು, ನಂತರ ಭಾರತೀಯ ವೈದ್ಯ ಮಂಡಳಿಯು ಕೂಡ ಹೇಳುತ್ತು ಅಂತ, ಇಲ್ಲ ಹಾಲ್ ಪ್ಯಾಕೆಟ್ ಇಂದ ಅಥವಾ ಇನ್ಯಾವುದೋ ಒಂದು ಪ್ಯಾಕೆಟ್ ಇಂದ ಅಥವಾ ನ್ಯೂಸ್ ಪೇಪರ್ ನಿಂದ ಬರೋದಿಲ್ಲ ಅಂತ ಹೇಳಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟು, ನಾವೆಲ್ಲ ಸಂಪಾದಕರೆಲ್ಲರೂ ಕೂಡ ಒಂದು ಮೀಟಿಂಗ್ ಮಾಡಿ ಆ ರೀತಿಯಾದಂತ ಆಗೋದಿಲ್ಲ ಅಂತ ಹೇಳಿ ನಾವು ಕೂಡ ನಮ್ಮ ಪತ್ರಿಕೆಗಳಲ್ಲಿ ಅದನ್ನ ಕ್ಯಾಂಪೇನ್ ಮಾಡಿದ್ವಿ. ಆದ್ರೆ ಕ್ಯಾಂಪೇನ್ ಮಾಡೋಕ್ಕಿಂತ ಮಾಡುವಷ್ಟು ಹೊತ್ತಿಗೆ ಟಿವಿಯಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅದು ಬಹಳ ಜೋರಾಗಿ ಅದು ಸ್ಪ್ರೆಡ್ ಆಯಿತು. ಹೀಗಾಗಿ ನಿಮ್ಗೆ ಹೇಳ್ತೀನಿ, ಒಂದೇ ದಿವಸ ನಮ್ಮ ಪತ್ರಿಕೆ ಸುಮಾರು ಒಂದು 30,000-32,000 ಕಾಪೀಸ್ ರಿಟರ್ನ್ ಬಂದ್ವು ಅಂತ ನಮ್ಗೆ. ಅಂದ್ರೆ ಯಾರು ಕೂಡ ಪತ್ರಿಕೆನ ತಗೊಳ್ಳಿಕ್ಕೆ ಹೋಗ್ಲಿಲ್ಲ. ಈಗಾಗ ನಾವೆಲ್ಲರೂ ಕೂಡ ಏನ್ ಮಾಡಿದ್ವಿ ಅಂದ್ರೆ 75-80% ಸರ್ಕ್ಯುಲೇಷನ್ ಕಟ್ ಮಾಡಿದ್ವಿ. ಕಟ್ ಮಾಡಬೇಕಾಗಿರುವಂತದ್ದು ಅನಿವಾರ್ಯ. ಯಾಕೆಂತಂದ್ರೆ ಎಲ್ಲಾ ಇಡೀ ರಾಜ್ಯಾದ್ಯಂತ ಡಿಸ್ಟ್ರಿಬ್ಯೂಟರ್ಸ್ ಏನ್ ಹೇಳಿದ್ರು ಅಂತಂದ್ರೆ, ನಾವು ನಿಮ್ ಪತ್ರಿಕೆಯನ್ನ ತಗೊಳ್ಳೋದಿಲ್ಲ ಅನ್ನುವಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಹೀಗಾಗಿ ನಮಗೆ ಸರ್ಕ್ಯುಲೇಷನ್ ನ ಕಡಿಮೆ ಮಾಡುವಂತದ್ದು ಅನಿವಾರ್ಯ ಆಯ್ತು. ಇದಾದ ತರುವಾಯ ಏನಾಯ್ತು ಅಂತಂದ್ರೆ, ನಾವು ಪತ್ರಿಕೆಯನ್ನು ಹಾಗಿದ್ರೆ ನಿಲ್ಲಿಸುವಂತ ಪ್ರಶ್ನೆ ಇಲ್ವೇ ಇಲ್ಲ, ಪ್ರಿಂಟ್ ಎಡಿಷನ್ ಅನ್ನು ಕ್ಲೋಸ್ ಮಾಡುವಂತ ಪ್ರಶ್ನೆ ಇಲ್ವೇ ಇಲ್ಲ. ಕೆಲವು ಪತ್ರಿಕೆಗಳು ಅದನ್ನ ಕ್ಲೋಸ್ ಕೂಡ ಮಾಡಿದ್ರು, ಅವರು ಕೇವಲ ಆನ್ಲೈನ್ ಎಡಿಷನ್ ಅನ್ನ ಸುತ್ತೇ ಇಟ್ಕೊಂಡು ಪ್ರಿಂಟ್ ಎಡಿಷನ್ ಅನ್ನ ಕ್ಲೋಸ್ ಮಾಡುದು. ಆದ್ರೆ ಕನ್ನಡದ ಈಗಾಗಲೇ ನಾನು ಹೇಳಿದಂತ 8 ಪ್ರಮುಖವಾದಂತಹ ರಾಜ್ಯ ಮಟ್ಟದ ಪತ್ರಿಕೆಗಳು ಎಲ್ಲವೂ ಕೂಡ ಇಲ್ಲ, ಯಾವುದೇ ಕಾರಣದಲ್ಲೂ ನಾವು ಪ್ರಿಂಟ್ ಎಡಿಷನ್ ಅನ್ನ ಕ್ಲೋಸ್ ಮಾಡೋದು ಬೇಡ ಅನ್ನುವಂತ ಒಂದು ನಿರ್ಧಾರವನ್ನ ತಗೊಂಡ್ರು. ಆದ್ರೆ ಎಲ್ಲರೂ ಕೂಡ ನಂಬರ್ ಆಫ್ ಪೇಜಸ್ ಅನ್ನ ಕಟ್ ಮಾಡುದು ಮತ್ತೆ ನಂಬರ್ ಆಫ್ ಕಾಪೀಸ್ ಅನ್ನ ಕಟ್ ಮಾಡುದು. ಇಲ್ಲಿ ಪ್ರಶ್ನೆ ಬಂದಿರುವಂತದ್ದು ಏನಂತಂದ್ರೆ, ತಕ್ಷಣಕ್ಕೆ ನಮಗನ್ಸಿದ್ದೇನು ಅಂತಂದ್ರೆ, ಇಡೀ ಲಾಕ್ಡೌನ್ ಯಾವಾಗ ಘೋಷಣೆ ಆಯ್ತು ಮತ್ತೆ ಲಾಕ್ಡೌನ್ ಯಾವಾಗ ಎಕ್ಸ್ಟೆಂಡ್ ಆಯ್ತು, ಆಗೇನಾಯ್ತು ಅಂತಂದ್ರೆ ಪತ್ರಿಕೆಗೆ ಬರಬೇಕಾದಂತ ಜಾಹೀರಾತು ಎಲ್ಲವೂ ಕೂಡ ನಿಂತೋಗ್ಬಿಟ್ಟು. ಆಗ ಸಾಮಾನ್ಯವಾಗಿ ನಿಮಗ್ ಚೆನ್ನಾಗಿ ಗೊತ್ತಿದೆ, ಒಂದ್ ಪತ್ರಿಕೆಯನ್ನ ತರಬೇಕು ಅಂತಂದ್ರೆ ಒಂದು 12 ಪುಟದ ಒಂದ್ ಪತ್ರಿಕೆಯನ್ನ ತರಬೇಕು ಅಂದ್ರೆ ನಮಗೆ 10 ರೂಪಾಯಿ ಮಿನಿಮಮ್ ಖರ್ಚಾಗತ್ತೆ. ನಮಗೆ ಅದರಲ್ಲಿ 5 ರೂಪಾಯಿ ಅದರ ಮುಖಬೆಲೆ ಇದ್ರೂ ಕೂಡ ನಮಗೆ ಕಮಿಷನ್ ಎಲ್ಲ ಹೋಗಿ ನಮಗೆ ಸಿಗುವಂತದ್ದು ಕೇವಲ 3 ರೂಪಾಯಿ. ಅಂದ್ರೆ ಒಂದ್ ಪತ್ರಿಕೆಗೆ ನೆಟ್ 7 ರೂಪಾಯಿ ಲಾಸ್ ಆಗತ್ತೆ. ಅಂದ್ರೆ ನಾವು 7 ರೂಪಾಯಿನ ಜಾಹೀರಾತಿನ ಮೂಲದಿಂದನೇ ನಾವು ತಗೊಳ್ಬೇಕು, ಮತ್ತೆ ಬೇರೆ ಏನೋ ದಾರಿ ಇಲ್ಲ. ಅದರಲ್ಲಿ ನಮ್ಗೆ ಈ ಸರ್ಕ್ಯುಲೇಷನ್ ಅಮೌಂಟ್ ಗೆ ಮತ್ತು ನ್ಯೂಸ್ ಪ್ರಿಂಟ್ ಇವು ಕೂಡ ನಮ್ಗೆ ಟ್ಯಾಲಿ ಆಗಲ್ಲ, ಟ್ರಾನ್ಸ್ಪೋರ್ಟೇಷನ್ ಟ್ಯಾಲಿ ಆಗಲ್ಲ, ಪ್ರಿಂಟಿಂಗ್ ಟ್ಯಾಲಿ ಆಗಲ್ಲ. ಈಗ ನಮ್ಗೆ ಪೂರ್ತಿ ಆದಾಯ ಇವತ್ತು ಪತ್ರಿಕೆಗಳು ಅಥವಾ ಟಿವಿ ಅವರು ಇವತ್ತು ಇಟ್ಕೊಂಡಿರುವಂತದ್ದು ಪೂರ್ತಿ ಜಾಹೀರಾತಿನ ಮೇಲೆ. ಇದು ಯಾವಾಗ ನಿಮಗೆ ರಿಟೇಲ್ ಅಡ್ವರ್ಟೈಸ್ಮೆಂಟ್, ಕನ್ಸ್ಯೂಮರ್ ಅಡ್ವರ್ಟೈಸ್ಮೆಂಟ್ ಮತ್ತು ಗವರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಮತ್ತೆ ಟೆಂಡರ್ ಅಡ್ವರ್ಟೈಸ್ಮೆಂಟ್, ಈ ಎಲ್ಲಾ ಅಡ್ವರ್ಟೈಸ್ಮೆಂಟ್ಗಳು ಸ್ಟಾಪ್ ಆಗಿರೋದ್ರಿಂದ ಇವತ್ತು ಪತ್ರಿಕೆ ಇಷ್ಟು ಕಡಿಮೆ ಪುಟಗಳಲ್ಲಿ ಬರೋದಕ್ಕೆ ಕಾರಣ ಆಗಿದೆ. ನಿಮಗೆ ಚೆನ್ನಾಗಿ ಗೊತ್ತಿದೆ ನೋಡಿ, ನಾನು ಕಳೆದ 25-26 ದಿವಸಗಳಿಂದ ನೋಡ್ತಾ ಇದ್ದೀನಿ ಟೈಮ್ಸ್ ಆಫ್ ಇಂಡಿಯಾ ನಿಮಗೆ 12 ಪುಟಗಳ ನಂತರ 12 ಪುಟಗಳ ಜಾಹೀರಾತು ನಂತರ ಸುದ್ದಿ ಸ್ಟಾರ್ಟ್ ಆಗ್ತಾ ಇತ್ತು. ಈಗ ಬರೀ ಇಡೀ ಪತ್ರಿಕೆ 14 ಪುಟ ನಿಮಗೆ ಒಂದೇ ಒಂದು ಅಡ್ವರ್ಟೈಸ್ಮೆಂಟ್ ಇಲ್ಲ. ಹಿಂದೂಸ್ತಾನ್ ಟೈಮ್ಸ್ ನೋಡ್ತಾ ಇದ್ದೆ, ಹಿಂದೂಸ್ತಾನ್ ಟೈಮ್ಸ್ ಅಡ್ವರ್ಟೈಸ್ಮೆಂಟ್ ಇಲ್ಲವೇ ಇಲ್ಲ, ನೀವು ಹಾರ್ಡ್ಲಿ ಇಲ್ಲ ಒಂದು ಕ್ವಾರ್ಟರ್ ಪಾಯಿಂಟ್ ಅಡ್ವರ್ಟೈಸ್ಮೆಂಟ್. ಅವರು ಪ್ರತಿ ದಿವಸಕ್ಕೆ 12-13 ಲಕ್ಷ ನಿಮ್ಗೆ ವಿತೌಟ್ ಅಡ್ವರ್ಟೈಸ್ಮೆಂಟ್ ಅಷ್ಟು 12 ಪುಟಗಳದ್ದೇ ಪತ್ರಿಕೆ ಅಥವಾ 14 ಪುಟಗಳದ್ದೇ ಪತ್ರಿಕೆಯನ್ನ ತರಬೇಕು ಅಂತಂದ್ರೆ ಇಟ್ ಇಸ್ ಅ ಹ್ಯೂಜ್ ಲಾಸ್. ನನಗನ್ಸುತ್ತೆ ಒಂದು ದಿವಸಕ್ಕೆ ಏನಿಲ್ಲ ಅಂತಂದ್ರೆ 4-5 ಕೋಟಿ ಲಾಸ್ ಆಗ್ತಾ ಇದೆ ಅಂತ ಅವರಿಗೆ. ಹಾಗಂತೇಳಿ ಸರ್ಕ್ಯುಲೇಷನ್ ಅನ್ನ ಅಲ್ಲ, ಬರೀ ಒಂದ್ ಪತ್ರಿಕೆಗೆ ನಾನು ಪತ್ರಿಕೆ ಹಾಗಂತೇಳಿ ಈಗ ನೋಡಿ, ಈಗ ನಮಗೆ ಒಂದ್ ಕಡೆಗೆ ಅಡ್ವರ್ಟೈಸ್ಮೆಂಟ್ ಇಲ್ಲ, ಇನ್ನೊಂದ್ ಕಡೆಗೆ ರೀಡರ್ಸ್ ತಗೊಳ್ತಾ ಇಲ್ಲ. ಹಾಗಂತ ಹೇಳಿ ನಾವು ಕಡಿಮೆ ಸರ್ಕ್ಯುಲೇಷನ್ ಅನ್ನ ಮಾಡಿದ್ವಿ ಅಂತ ಹೇಳಿ ಇಟ್ಕೊಳ್ಳಿ. ಅಂದ್ರೆ ಈಗ ಒಂದು 5 ಲಕ್ಷ ಪ್ರಿಂಟ್ ಮಾಡ್ತಾ ಇದ್ದವನು 1 ಲಕ್ಷಕ್ಕೆ ಪ್ರಿಂಟ್ ಮಾಡ್ದ ಅಂತಂದ್ರೆ, ಆ ಉಳಿದ 4 ಲಕ್ಷ ಜನ ರೀಡರ್ಸ್ ಗೆ ಮತ್ತವ್ರು ಏನೋ ಬೇರೆ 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 ಕಡೆ ಹೊಟ್ಟ ಹುಡ್ತಾರೆ. ನಿಮ್ಗೆ ಮುಂಚೆ ಚೆನ್ನಾಗಿ ಗೊತ್ತಿತ್ತು, ಒಂದು ವರ್ಷದಲ್ಲಿ ಕೇವಲ 4 ದಿವಸ ಅಷ್ಟೇ ರಜಾ ಇತ್ತು ನಿಮಗೆ, ಯುಗಾದಿಗೆ, ಗಣಪತಿ ಆಯುಧ ಪೂಜೆಗೆ ಮತ್ತು ದೀಪಾವಳಿಗೆ 4-5 ದಿವಸ. ಒಂದ್ ದಿವಸ ಪತ್ರಿಕೆ ಬಂದಿಲ್ಲ ಅಂತಂದ್ರೆ ಜನ ಒಂದ್ ರೀತಿ ಚಡಪಡಿಸೋರು ಅಂತ, ಅಂದ್ರೆ ನ್ಯಾಷನಲ್ ಮೌರ್ನಿಂಗ್ ಇವತ್ತು ಕಳ್ಕೊಂಡಿದ್ದೀನಿ ಇವತ್ತೇನೋ. ಈಗೇನಾಗ್ಬಿಟ್ಟಿದೆ ಅಂದ್ರೆ ಕಳೆದ ನಮ್ಗೆ 29 ದಿವಸಗಳಿಂದ ಪತ್ರಿಕೆ ಇಲ್ಲ, ನಾವು ವಿ ಆರ್ ಯೂಸ್ ಟು ಇಟ್, ನಮ್ಗೊಂದು ರೂಢಿ ಆಗ್ಬಿಟ್ಟಿದೆ ಅಂತ. ಅದು ಯಾರು ಪತ್ರಿಕೆಯನ್ನು ಕಳ್ಕೊಂಡಿದೀವಿ ಅಂತ ಒಂದು ಕೊರತೆಯನ್ನ ಇವತ್ತು ಅನುಭವಿಸ್ತಾ ಇಲ್ಲ. ಹೀಗಾಗಿ ಏನಾಗಿದೆ ಅಂತಂದ್ರೆ, ಯಾರು ಈ ಸರ್ಕ್ಯುಲೇಷನ್ ಬಿಲ್ಡಪ್ ಮಾಡಿದ್ರಲ್ಲ, 4 ಲಕ್ಷ, 5 ಲಕ್ಷ, 7 ಲಕ್ಷ ಅಂತ ಬಿಲ್ಡಪ್ ಮಾಡಿದಾರಲ್ಲ, ಅವರೆಲ್ಲರೂ ಕೂಡ ಬಿಲ್ಡ್ತಿದ್ದು ಒಂದು ಸ್ಕೀಮ್ ನಿಂದ ಬಿಲ್ಡ್ತಿದ್ರು. ನಿಮ್ಮ ನಮ್ ಪತ್ರಿಕೆ 100 ಕಾಪಿ ತಗೊಂಡ್ರೆ ಇಷ್ಟು, 500 ಕಾಪಿ ತಗೊಂಡ್ರೆ ಇಷ್ಟು, ಅಥವಾ ಒಬ್ಬ ಡಿಸ್ಟ್ರಿಬ್ಯೂಟರ್ಗೂ ಕೂಡ ಅಷ್ಟೇ, ನೀನು 1,000 ಕಾಪಿಯನ್ನ ಜಾಸ್ತಿ ಮಾಡಿದೆ ಅಂತಂದ್ರೆ ನಿನಗೆ ಏನೋ ಒಂದು ಫ್ಲಾಸ್ಕ್ ಕೊಡ್ತೀನಿ, 10,000 ಕಾಪಿ ಮಾಡಿದ್ರೆ ನಿಮ್ಗೆ ಫ್ರಿಡ್ಜ್ ಕೊಡ್ತೀನಿ. ಈ ರೀತಿಯಾಗಿ ನಿಮ್ಗೆಲ್ಲ ಸ್ಕೀಮ್ ಮಾಡಿ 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 ಎಲ್ಲಾ ಅಂದ್ರೆ
ಸರ್ಕ್ಯುಲೇಷನ್ ಬಿಲ್ಡ್ ಅಪ್ ಮಾಡಿದ್ರು ಅಂತ. ಅಂದ್ರೆ ಇದೊಂದು ರೀತಿ ಈ ಶ್ರೀಕೃಷ್ಣ ಪರಮಾತ್ಮ ಕಿರುಬೆರಳಲ್ಲಿ ಗೋವರ್ಧನ ಗಿರಿಯನ್ನ ಎತ್ತಿಡ್ಕೊಂಡಾಗೇನೆ ಆ ರೀತಿಯಾಗಿ ಎತ್ತಿಡ್ಕೊಂಡಿದ್ರು ಅಂತ ಎಲ್ಲರೂ ಕೂಡ. ಈಗ ಎಂಟೈರ್ ಸರ್ಕ್ಯುಲೇಷನ್ ಇದೆಯಲ್ಲ, ಮಾಸ್ ಇದೆಯಲ್ಲ, ಕಲಾಕ್ಸ್ ಆಗ್ಬಿಡುತ್ತೆ ಅಂತ. ನಿಮ್ಗೆ ಅವಾಗ ಏನಾಗತ್ತೆ ಅಂತಂದ್ರೆ, ಎಷ್ಟು ಎಲ್ಲ ಆರ್ಟಿಫಿಷಿಯಲ್ ಸರ್ಕ್ಯುಲೇಷನ್ ಆಗಿತ್ತು ಒಂದ್ ಹಂತದಲ್ಲಿ, ಅದನ್ನೆಲ್ಲವನ್ನು ಕೂಡ ಆರ್ಟಿಫಿಷಿಯಲ್ ಸರ್ಕ್ಯುಲೇಷನ್ ಸ್ಟೆಬಿಲೈಸ್ ಮಾಡ್ಕೊಂಡಿದ್ರು ಇವರೆಲ್ಲ. ಅಂದ್ರೆ ಜನರಿಗೆ ಸ್ಕೀಮ್ ಕೊಟ್ಟು, ಜನರಿಗೆ ನಿಮ್ಗೆ ಕಡಿಮೆ 1 ರೂಪಾಯಿಗೆ ಪತ್ರಿಕೆ ಕೊಟ್ಟು, 1.5 ರೂಪಾಯಿಗೆ ಪತ್ರಿಕೆ ಕೊಟ್ಟು, ಈ ರೀತಿ ಎಲ್ಲ ಮಾಡಿ ಬಿಲ್ಡಪ್ ಮಾಡೋದಂತ ಒಂದು ಸರ್ಕ್ಯುಲೇಷನ್ ಇದು. ಅಂದ್ರೆ ನಾನು ಯಾವತ್ತು ಹೇಳ್ತಾ ಇರ್ತೀನಿ ಏನು ಅಂತಂದ್ರೆ, ಈ ಸುಮೋ ರೆಸ್ಲರ್ನಿಗೆ ತಿನ್ಸಿ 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 ಅವನ ರೀತಿ ಕೊಬ್ಬಿಸಿದ ಹಾಗೆ ಅಂತ ಈ ಎಲ್ಲ ಸರ್ಕ್ಯುಲೇಷನ್ ಗಳು, ಈ ಫ್ಯಾಟ್ ಸರ್ಕ್ಯುಲೇಷನ್, ಈ ಟೈಮ್ಸ್ ಆಫ್ ಹಿಂದೂಸ್ತಾನ್ ಟೈಮ್ಸ್ ಇರ್ಬೋದು, ಎಲ್ಲರೂ ಕೂಡ ಒಂದ್ ಹಂತದಲ್ಲಿ ಆ ರೀತಿಯಾಗಿ ಈ ಕೊಬ್ಬಿಸಿದ ಪ್ರಸಾರ ಇದೆ ಎಲ್ಲವೂ. ಈಗ ಅದು ಎಲ್ಲವೂ ಕೂಡ ನಿಮಗೆ ಒಂದು 60%, 70%, 80% ಈ ಎಲ್ಲ ಸರ್ಕ್ಯುಲೇಷನ್ ಕಡಿಮೆ ಆಗಿರೋದ್ರಿಂದ ಇದೆಲ್ಲವೂ ಕೂಡ ಹರಿದು ಹಂಚ ಹೋಗ್ಬಿಡತ್ತೆ ಅಂತ. ಇದು ನಿಮ್ಗೆ ಸಿಗೋದಿಲ್ಲ ಅಂತ, ಅಥವಾ ಈ ಸರ್ಕ್ಯುಲೇಷನ್ ಪುನಃ ನೀವು ಪಡಿಬೇಕು ಅಂತಂದ್ರೆ ಇದಕ್ಕೆ ಅಗೇನ್ ಮತ್ತೆ ನೀವೊಂದು ಒಂದು ಸ್ಕೀಮ್ ಮಾಡ್ಬೇಕು, ಮತ್ತೆ ಇವ್ರನ್ನ ಅಟ್ರಾಕ್ಟ್ ಮಾಡ್ಬೇಕು. ಈ ಜನಕ್ಕೆ ಒಂದ್ ರೀತಿ ಏನಾಗಿದೆ ಅಂತಂದ್ರೆ, ಸುದ್ದಿಯನ್ನ ಪಡೆದುಕೊಳ್ಳುವಂತ ಬೇರೆ ಬೇರೆ ಮಾರ್ಗಗಳನ್ನ ಕಂಡುಕೊಂಡು ಬಿಟ್ರು ಅಂತ ಜನ. ಯಾಕಂದ್ರೆ ಪತ್ರಿಕೆ ಓದ್ದೇ ಇದ್ರೂ ನಡೆಯುತ್ತೆ ಅನ್ನುವಂತ ಒಂದು ಭಾವನೆ ಬರ್ತಾ ಇದೆಯಾ ಅಂತ ನಮ್ಗೆ ಸಂದೇಹ ಬರ್ತಾ ಇದೆ. ಈ ಫಾರ್ ಎಕ್ಸಾಂಪಲ್, ಕಳೆದ 29 ದಿವಸಗಳಿಂದ ಜನರಿಗೆ ಯಾರಿಗೂ ಲಿಕ್ಕರ್ ಸಿಗ್ತಾ ಇಲ್ಲ, ಹಾಗಿದ್ರೆ ಜನ ಎಲ್ಲ ಲಿಕ್ಕರ್ ಕುಡಿಯೋದನ್ನ ಬಿಟ್ಬಿಡ್ತಾರೆ, ಆಗಿದ್ರೆ ಜನ ಎಲ್ಲರೂ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರ. ಯಾವುದೇ ಒಂದು ಹವ್ಯಾಸವನ್ನೇ 21 ದಿವಸ ಮಾಡಿದ್ರೆ ಅದು ಪ್ರಾಕ್ಟೀಸ್ ಆಗತ್ತಂತೆ. ಹಾಗೇನೆ 28 ದಿವಸದಿಂದ ಜನ ಗುಂಡಾಗ್ತಾ ಇಲ್ಲ, ಬಿಟ್ಬಿಡ್ತಾರ ಲೈಫ್ ಅಲ್ಲಿ ಇಲ್ಲ. ಹಾಗೆ ಪತ್ರಿಕೆಯನ್ನು ಕೂಡ ಬಿಡ್ಲಿಕ್ಕಿಲ್ಲ ಅನ್ನುವಂತ ನಮ್ದೊಂದು ನನ್ನೊಂದು ಆಶಾ ಭಾವನೆ, ಪತ್ರಿಕೆಯನ್ನು ತಕ್ಷಣ ಯಾರು ಬಿಡ್ಲಿ. ಆದ್ರೆ ನಮ್ಗೇನಾಗಿದೆ ಅಂತಂದ್ರೆ, ಈ ಸುದ್ದಿಯನ್ನ ಪಡೆದುಕೊಳ್ಳುವಂತ ಬೇರೆ ಬೇರೆ ಮೂಲಗಳು ಜನರಿಗೆ ಗೊತ್ತಾಗಿದೆ. ಈಗ ಉದಾಹರಣೆಗೆ ನಮ್ಮ ಪತ್ರಿಕೆಯಲ್ಲ, ನೀವು ಈ ಪೇಪರ್ಗೆ ಹೋಗ್ತಾರೆ, ಈ ಪೇಪರ್ನ ಜನ ಓದ್ತಾ ಇದ್ದಾರೆ, ಈ ಪೇಪರ್ನ ನೀವು PDF ಮಾಡಿ ಸರ್ಕ್ಯುಲೇಟ್ ಮಾಡ್ಕೊಳ್ಳುವಂತ ಒಂದು ಪ್ರಾಕ್ಟೀಸ್ ಜಾಸ್ತಿ ಆಗಿದೆ. ವಾಟ್ಸ್ಆಪ್ ನಲ್ಲಿ ನಮ್ಮ ಪತ್ರಿಕೆ ನಾ ಹೇಳೋಕ್ಕಿಂತ ಮುಂಚೆ ನನಗೆ ಸಿಕ್ಬಿಡ್ತಾ ಇದೆ. ಅಂದ್ರೆ ಪತ್ರಿಕೆ ಬಹಳ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಎಲ್ಲಾ ಕಡೆಗೂ ಸಿಗುವಂತ ಒಂದು ಮೆಕ್ಯಾನಿಸಮ್ ಬಂದಿದೆ. ಜನಕ್ಕೆ ಮೊಬೈಲ್ ನಲ್ಲಿ ನೋಡ್ತಾ ಇದ್ದಾರೆ, ಟಿವಿಯಲ್ಲಿ, ಇದು ಕಂಪ್ಯೂಟರ್ ನಲ್ಲಿ ಸಿಗ್ತಾ ಇದೆ ಇವತ್ತು. ಅಥವಾ ನಿಮ್ಗೆ ಟಿವಿ ಮುಂದ್ಗಡೆ ಕೂತ್ಕೊಂಡ್ರೆ ನಿಮ್ಗೆ ಎಲ್ಲಾ ಸುದ್ದಿಯು ಕೂಡ ಬರ್ತಾ ಇದೆ. ಆದ್ರೆ ನಿಮ್ಗೆ ನ್ಯೂಸ್ ಪೇಪರ್ ಓದಿದ್ರೆ ಸಿಗಬಹುದಾದಂತ ಸಿಗುವಂತ ಒಂದು ಆ ಖುಷಿ ಇದೆಯಲ್ಲ, ಅದನ್ನ ನೀವು ಪತ್ರಿಕೆ ನೋಡಿನೇ ನೀವು ಅದನ್ನ ಅನುಭವಿಸ್ಬೇಕು ಅಂತ. ಅದನ್ನ ಬೇರೆ ಯಾವುದೇ ಮೂಲಗಳಿಂದ ತಗೊಳ್ಳಿಕ್ಕೂ ಸಾಧ್ಯ ಇಲ್ಲ. ಈ ವಾದವನ್ನ ಇಟ್ಕೊಂಡ್ರೆ ನನ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಇವರೆಲ್ಲೋ ಬರ್ತಾರೆ ಅಂತ. ಈಗ ಮನೆ ಬಿಟ್ಟು ಹೋದಂತ ಹುಡುಗಿ, ಲವರ್ ಜೊತೆ ಹೋದಂತ ಹುಡುಗಿ, ಒಂದ್ ಸ್ವಲ್ಪ ದಿವಸ ನಂತರ ಮತ್ತೆ ಬರ್ತಾಳಲ್ಲ ಅವಳು, ತಂದೆ ತಾಯಿ ಹುಡ್ಕೊಂಡು ಬರ್ತಾಳಲ್ಲ, ಹಾಗೇನೆ ಬರ್ತಾಳೆ ಅನ್ನುವಂತ ಒಂದು ಭಾವನೆ ನನಗಿದೆ. ಅದಕ್ಕೆ ಒಂದ್ ಸ್ವಲ್ಪ ಟೈಮ್ ಬೇಕು ಅಂತ. ಇದು ಈ ಮಧ್ಯದಲ್ಲಿ ಏನಾಗಿದೆ ಅಂತಂದ್ರೆ, 3ಕ್ಕೆ ನೀವು ಲಾಕ್ಡೌನ್ ಓಪನ್ ಆಗತ್ತೆ ಅಂತ ಇಟ್ಕೊಡಿ. ಲಾಕ್ಡೌನ್ ಓಪನ್ ಆದ ತಕ್ಷಣವೇ ಈ ಎಲ್ಲ ಸಮಸ್ಯೆಗಳು ನನ್ನ ದೃಷ್ಟಿಯಲ್ಲಿ ಕೊನೆಗೊಳ್ಳಲ್ಲ ಅಂತ. ನಿಜವಾದ ಸಮಸ್ಯೆ ಸ್ಟಾರ್ಟ್ ಆಗುವುದಾಗ ನೋಡಿ, May 3ರ ನಂತರ ನಿಮಗೆ ಎಲ್ಲಾ ಮಾಲ್ಗಳು ಎಲ್ಲ ಓಪನ್ ಆಗತ್ತೆ. ಎಲ್ಲ ಇದ್ರು ಕೂಡ ಜನರಲ್ಲಿ ಒಂದ್ ರೀತಿ ವಿಚಿತ್ರವಾದಂತಹ ಒಂದು ಮೈಂಡ್ ಸೆಟ್ ಇದೆ. ಈಗ ಏನು, ಯಾರ ಹತ್ರ ಕೂಡ ಕೊಳ್ಳಬೇಕಾದಂತಹ, ಖರೀದಿಸುವಂತಹ ಕನ್ಸ್ಯೂಮರಿಸಂ ಅಂತೇಳಿ ನಾವೇನ್ ಕರಿತೀವಲ್ಲ, ಅದಿಲ್ಲ ಅಂತ. ಈಗ ನನ್ನ ಹತ್ರ ಒಂದ್ 25 ಶರ್ಟ್ ಇದೆ ಸಾಕು, ಒಂದ್ 25 ಶರ್ಟ್ ಅಲ್ಲೇ ನಾನು ಮ್ಯಾನೇಜ್ ಮಾಡ್ತೀನಿ. ನಾನು ಹೊಸ ಕಾರನ್ನ ಯಾವ್ದು ಬೇಡ, ನನಗೀಗಿರುವಂತ ಮೊಬೈಲೇ ಸಾಕು, ಈಗಿರುವಂತ ಕಂಪ್ಯೂಟರ್ ಸಾಕು, ಈಗಿರುವಂತ ಶೂನೇ ಸಾಕು ಅಂದ್ರೆ ನಮ್ಮಲ್ಲಿ ಎಲ್ಲರೂ ಒಂದ್ ರೀತಿ ಗಲಿಬಿಲಿ ಆಗಿದೆ. ಮುಂದೇನು ಅನ್ನುವಂತ ಒಂದು ಬಹಳ ದೊಡ್ಡ ಪ್ರಶ್ನೆ ಇದೆ. ಎಲ್ಲಾ ಪ್ರಶ್ನೆಗಳು ಕೂಡ ನಿಮ್ಗೆ ನ್ಯೂಸ್ ಪೇಪರ್ ನಲ್ಲಿ ಅದೊಂದ್ ರೀತಿ ಕೇಂದ್ರೀಕೃತ ಆಗತ್ತೆ ಅಂತ ನಾವು ನ್ಯೂಸ್ ಪೇಪರ್ ಮನ್ನಾಗಿ ಹೇಳುವಂತದ್ದು. ಇವ್ರು ಯಾರು ಕೂಡ ಅಡ್ವರ್ಟೈಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಂತ. ನಿಮ್ಗೆ ಅಂದ್ರೆ ಈಗ ಮನಿ ಸರ್ಕ್ಯುಲೇಷನ್ ಇಲ್ಲ, ನಿಮ್ಗೆ ಮನಿ ಸರ್ಕ್ಯುಲೇಷನ್ ಇದ್ದಾಗ ಮಾತ್ರ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಪತ್ರಿಕೆಗಳಿಗೆ ಅಡ್ವರ್ಟೈಸ್ಮೆಂಟ್ ಬರುವಂತದ್ದು, ಬಿಸಿನೆಸ್ ನಡೆಯುವಂತದ್ದು. ಈಗೇನಾಗತ್ತೆ ಅಂದ್ರೆ ನಿಮ್ಗೆ ಮನಿ ಸರ್ಕ್ಯುಲೇಷನ್ ಇಲ್ಲದೆ ಇರೋದ್ರಿಂದ, ಈ ಮನಿ ಸರ್ಕ್ಯುಲೇಷನ್ ಇನ್ನೂ ಒಂದು 6 ತಿಂಗಳು ಹೀಗೆ ಇರೋದ್ರಿಂದ ಇದು ಬಹಳ ಕಷ್ಟ ಆಗತ್ತೆ ಅಂತ. ಈ 6 ತಿಂಗಳಲ್ಲಿ ಎಷ್ಟು ಪತ್ರಿಕೆಗಳು ಸಸ್ಟೈನ್ ಆಗತ್ತೆ ಅನ್ನುವಂಥದ್ದು ಬಹಳ ದೊಡ್ಡ ಒಂದು ಪ್ರಶ್ನೆಯಾಗಿದೆ. ಈಗ ನಿಮ್ಮ ತಿಳುವಳಿಕೆಯಲ್ಲಿ ಇದು ದೊಡ್ಡ ಪತ್ರಿಕೆಗಳಿಗೆ ಮಾತ್ರ ಅನ್ವಯ ಆಗುತ್ತೋ ಅಥವಾ ಎಲ್ಲ ಚಿಕ್ಕ ಪತ್ರಿಕೆ, ಮಧ್ಯಮ ವರ್ಗದ ಪತ್ರಿಕೆ, ಎಲ್ಲ ಪತ್ರಿಕೆಗಳಿಗೂ ಅನ್ವಯ ಆಗುತ್ತೆ? ಒಂದು. ಎರಡನೇದು, ಇದು ಬರೀ ಕನ್ನಡಕ್ಕಾಗತ್ತೋ ಅಥವಾ ಎಲ್ಲ ಭಾಷೆಗಳಿಗೂ ಆಗುತ್ತೋ? ಕೃಷ್ಣ ಪ್ರಸಾದ್ ನೋಡಿ, ಇದು ನನ್ನ ದೃಷ್ಟಿಯಲ್ಲಿ ಒಬ್ಬ ಚಿಂದಿ ಆಯೋನಿಂದ ಹಿಡಿದು ಮುಖೇಶ್ ಅಂಬಾನಿ ತನಕ ಕೂಡ ಆಗುತ್ತೆ. ಇದು ಪತ್ರಿಕೆ ಎಲ್ಲೋ ಒಂದು ಸಣ್ಣ ಕಂಪೋನೆಂಟ್ ಅಂತ. ಇದ್ರಲ್ಲಿ ನಿಮ್ಗೆ ಆಗ್ಲೇಬೇಕು. ಮತ್ತೆ ಇದು ಮಜಾ ಏನಿದೆ ಅಂತಂದ್ರೆ, ಕೊರೋನಾ ವೈರಸ್ ಅನ್ನ ಇಡೀ ಈಗ ನಾವು ಅನುಭವಿಸ್ತಾ ಇರುವಂತ ತಳಮಳ ಇದೆಯಲ್ಲ, ಇದರ ಮಜಾ ಏನಿದೆ ಅಂತಂದ್ರೆ, ಇದು ನನ್ನ ಸಮಸ್ಯೆ ಒಂದೇ ಅಲ್ಲ ಅಂತ. ಇದು ನಿಮಗೆ ಡೊನಾಲ್ಡ್ ಟ್ರಂಪ್ ಸಮಸ್ಯೆನೂ ಇದೇನೆ, ಅಥವಾ ನಿಮ್ಗೆ CNN ಓನರ್ ಸಮಸ್ಯೆನೂ ಇದೇನೆ, ನಿಮ್ಗೆ ರೂಪರ್ಟ್ ಮರ್ಡೋಕ್ ಸಮಸ್ಯೆನೂ ಇದೇನೆ. ಇಲ್ಲ, ಪ್ರತಿ ಒಬ್ಬರದ್ದು ಸಮಸ್ಯೆ. ಎದುರಿಸಕ್ಕೆ ಬೇರೆ ತರ ಶಕ್ತಿ ಇದೆ ಅವ್ರಿಗೆ,
ಈ ದೊಡ್ಡ ದೊಡ್ಡವ್ರಿಗೆ ಎದುರಿಸೋದಕ್ಕೆ ಬೇರೆ ಶಕ್ತಿ ಇದೆ, ಬೇರೆ ಬಿಸ್ನೆಸ್ ಇರ್ಬೋದು, ದುಡ್ಡು ಇರ್ಬೋದು. ನೋಡಿ, ಬೇರೆ ಬಿಸ್ನೆಸ್ ಅವರಿಗೂ ಕೂಡ ಇದು ಹೊಡೆತ ಬಿಡುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್, ಈಗ ಬರೀ ಇದು ನ್ಯೂಸ್ ಪೇಪರ್ ಇಂಡಸ್ಟ್ರಿಗೆ ಆದಂತದ್ ಮಾತ್ರ ಅಲ್ಲ. ನಾನು ಒಂದು ಇಲ್ಲಿ ನೀವು ತಕ್ಷಣ ಬೇರೆ ಬಿಸ್ನೆಸ್ ಇದೆ ಅಂತ ಹೇಳಿದ್ದಕ್ಕಾಗಿ ಒಂದು ಉದಾಹರಣೆ ಯಾಕೆ ಕೊಡ್ತೀನಿ. ಈಗ ವಿಜಯ್ ಸಂಕೇಶ್ವರ್ ಅವರು, ಅವ್ರದ್ದು ವಿಜಯವಾಣಿ ಪತ್ರಿಕೆ ಇದೆ, ಬಟ್ ಅವ್ರದ್ದು ಮೇನ್ ಬಿಸ್ನೆಸ್ ಇರುವಂತದ್ದು ಟ್ರಾನ್ಸ್ಪೋರ್ಟ್. ನಿಮ್ಗೆ ಅಲ್ಲಿ ವಿಆರ್ ಎಲ್, ಅವ್ರದ್ದೊಂದು 5,000 ಟ್ರಕ್, 3,000 ಬಸ್ ಸ್ಟಾಪ್ ಆಗಿದೆ ಅಂತ. ಅಂದ್ರೆ ಆ ಬಿಸ್ನೆಸ್ ಕೂಡ ಹೊಡೆತ ಬಿದ್ದುಬಿಟ್ಟಿದೆ. ಈಗ ನಿಮ್ಗೆ ರೂಪರ್ಟ್ ಮುರ್ಡೋಕದ್ದು ಬೇರೆ ಯಾವ್ದಾದ್ರೂ ಬೇರೆ ವರ್ಟಿಕಲ್ಸ್ ಇರ್ಬೋದು, ಬೇರೆ ಬಿಸ್ನೆಸ್ ಇರ್ಬೋದು, ಒಂದು ಆ ಬಿಸ್ನೆಸ್ ಕೂಡ ಹೊರತ ಬಿದ್ದಿದೆ. ಈಗ ಉದಾಹರಣೆಗೆ ನಿಮ್ಗೆ ಹೇಳ್ತೇನೆ, ರಿಚರ್ಡ್ ಬ್ರಾನ್ಸನ್ ಇವತ್ತು ಅವನ ಮನೆಯನ್ನೇ ಅಡವು ಇಟ್ಟಿದ್ದಾನೆ. ನನ್ನ ಯಾವುದು ಅಲ್ಲಿ ಒಂದು ಐಲ್ಯಾಂಡ್ ಮತ್ತೆ ಲಂಡನ್ ಅಲ್ಲಿ ಇರುವಂತ ಒಂದು ಮನೆ, ಮಾರ್ಟ್ಗೇಜ್ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಹಿ ವಾಂಟ್ಸ್ ಟು ಸೇವ್ ವರ್ಜಿನ್ ಅಟ್ಲಾಂಟಿಕ್, ಅದಕ್ಕೋಸ್ಕರ ಇನ್ನೊಂದು ಮನೆಯನ್ನು ಇಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇದು ನಿಮ್ಗೆ ಯಾರು ಅವರ ಏನು ಮೂಲ ಬಿಸ್ನೆಸ್ ಇದೆಯಲ್ಲ, ಆ ಮೂಲ ಬಿಸ್ನೆಸ್ ಕೂಡ ಹೊಡೆತ ಬಿದ್ದಿರೋದ್ರಿಂದ ಇದು ಈ ಸಬ್ಸಿಡರಿ ಬಿಸ್ನೆಸ್ ಕೂಡ ಏಟ್ ಬಿಡ್ತಾ ಇದೆ. ಬಟ್ ನಮ್ಮ ದೇಶದಲ್ಲಿ ಯಾರು ಹೊರ ಇಡ್ತೀನಿ, ಯಾರು ಮಾರ್ತೀನಿ ಅದು ಇದು ಅಂತ ಯಾರು ಮಾಲೀಕರು ಏನು ಹೇಳ್ತಾ ಇಲ್ಲ. ಅವರು ಸರ್ಕಾರದ ಹತ್ರ ಹೋಗ್ತಾ ಇದಾರೆ, ಸರ್ಕಾರಕ್ಕೆ ಹೋಗಿ GST ಕಮ್ಮಿ ಮಾಡಿ ಅಂತ ಇದಾರೆ, ಸರ್ಕಾರಕ್ಕೆ ಹೋಗಿ ಟ್ಯಾಕ್ಸ್ ಹಾಲಿಡೇ ಕೊಡಿ ಅಂತ ಇದಾರೆ, ಸರ್ಕಾರಕ್ಕೆ ಹೋಗಿ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ನಮಗೆ ಕೊಡಿ ಅಂತ ಇದಾರೆ. ಸೊ ನಮ್ಮ ಸ್ಥಿತಿಗೂ ಬೇರೆ ದೇಶದ ಸ್ಥಿತಿಗೂ ಬಹಳ ವ್ಯತ್ಯಾಸ ಇದೆ. ಇಲ್ಲಿ ನಮ್ಮ ಮಾಲೀಕರು ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ ಬರೀ ಸರ್ಕಾರದ ಹತ್ರ ಭಿಕ್ಷೆ ಬೇಡ ಅದರಲ್ಲೇ ಮಾತಾಡ್ತಾ ಇದಾರೆ. ಆದ್ರೆ ಸರ್ಕಾರವು ಕೂಡ ಇವತ್ತು ಭಿಕ್ಷೆ ಪತ್ರ ಇಟ್ಕೊಂಡಿದೆ, ಸರ್ಕಾರವು ಕೂಡ ಸಹಾಯ ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ. ನಾನು ನಿಮಗೆ ಒಂದು ಉದಾಹರಣೆಯನ್ನು ಹೇಳ್ತೀನಿ, ಕರ್ನಾಟಕದ್ದೇ ಒಂದು ಉದಾಹರಣೆಯನ್ನು ಹೇಳ್ತೀನಿ. ಕರ್ನಾಟಕದ ಸರ್ಕಾರದ ಆನ್ಯುವಲ್ ಏನು ಅಡ್ವರ್ಟೈಸಿಂಗ್ ಬಜೆಟ್ ಹತ್ತತ್ರ 225 crore. ನನಗೆ ಈಗ ಇರುವಂತ ಮಾಹಿತಿ ಏನು ಅಂತಂದ್ರೆ, ಈ 525 crore ಇವತ್ತು ರೆಡ್ಯೂಸ್ ಮಾಡ್ತಾ ಇದಾರೆ ಅವರು. ಅಂದ್ರೆ ಇವತ್ತು ಕರ್ನಾಟಕ ಸರ್ಕಾರದಲ್ಲೂ ದುಡ್ಡಿಲ್ಲ, ನಮ್ಗೆ ಸೆಂಟ್ರಲ್ ಗವರ್ಮೆಂಟ್ ಅಲ್ಲೂ ಕೂಡ ಇವತ್ತು ದುಡ್ಡಿಲ್ಲ ಅಂತ. ಇವತ್ತು ನಿಮ್ಗೆ ಇವ್ರನ್ನ ನಮ್ಮನ್ನ ಬೇಲ್ ಔಟ್ ಮಾಡುವಂತ ಸ್ಥಿತಿಯಲ್ಲಿ ಇಲ್ವೇ ಇಲ್ಲ. INS ನವರು ನಿಮಗೆ 15 ಗವರ್ಮೆಂಟ್ ಗೆ ಒಂದು ಮೆಮೊರಾಂಡಮ್ ಅನ್ನ ಕೊಟ್ರು. ಇವತ್ತು ನೋಡಿ, ನಾನು ಇದನ್ನ ಹೇಳ್ತಾ ಇದೀವಿ, ಇನ್ನೂ ಒಂದು ಮುಂದುವರೆದೊಂದು ಇದನ್ನ ಹೇಳ್ಬೇಕು ನಿಮ್ಗೆ ಏನಂತಂದ್ರೆ, ಲಾಕ್ಡೌನ್ ಈಗ 3 ಹೊರತಾಗಿ ನಾವ್ ಇನ್ನೇನಾದ್ರು 15 20 ಅಥವಾ 1 ಮುಂದೆ ಹೋದ್ರೆ, ಈಗ ಹೇಗೆ ನಿಮ್ಗೆ ಸಿಂಗಾಪುರದಲ್ಲಿ ಕೇವಲ 3 ತನಕ ಅಂತ ಅವರು ಅನ್ಕೊಂಡಿದ್ರು, ಈಗ 1 ತನಕ ಅಂತ ಅವ್ರು ಹೇಳ್ತಾ ಇದಾರೆ. ಎಲ್ಲ ಕಡೆಗೂ ಲಾಕ್ಡೌನ್ ಇದಾಗ್ತಾ ಇದೆ. ಲಂಡನ್ ಅಲ್ಲಿ ನಿಮಗೆ 3 ಮತ್ತೆ ಮುಂದೆ ಹೋಗ್ಬೋದು ಅಂತ ಪ್ರೆಡಿಕ್ಟ್ ಮಾಡ್ತಾ ಇದಾರೆ. ಅದೇ ರೀತಿನೆ ನಿಮಗೆ ಇಲ್ಲಿಗೆ ನಮ್ಮ ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ ಇನ್ನೊಂದು 1 ಈ ಲಾಕ್ಡೌನ್ ಮುಂದುವರೆದ್ರೆ ನಮ್ಗೆ ನ್ಯೂಸ್ ಪ್ರಿಂಟ್ ಇಲ್ವೇ ಇಲ್ಲ. ಕರ್ನಾಟಕದಲ್ಲಿ ಯಾರು ಕೂಡ ನ್ಯೂಸ್ ಪ್ರಿಂಟ್ ಇದ್ದ ಒಂದು ಫ್ಯಾಕ್ಟರ್ನು ಕೂಡ ಮುಚ್ಚೋಗ್ಬಿಟ್ಟಿದೆ. ನಮಗೆಲ್ಲಾ ನ್ಯೂಸ್ ಪ್ರಿಂಟ್ಗಳು ಒಂದು ಫಾರಿನ್ ನ್ಯೂಸ್ ಪ್ರಿಂಟ್ ಅಲ್ಲಿ ಬರಬೇಕು, ಕೆನಡಾದಿಂದ ಅಥವಾ ಮಲೇಷಿಯಾದಿಂದ ಬರಬೇಕು, ಇಲ್ಲ ಅಂತಂದ್ರೆ ನಮಗೆ ತಮಿಳ್ನಾಡಿಂದ. ತಮಿಳ್ ಎಲ್ಲಾ ಮಿಲ್ಗಳನ್ನು ಕೂಡ ಇವತ್ತು ಕ್ಲೋಸ್ ಆಗ್ಬಿಟ್ಟಿದೆ, ಯಾರಿಗೂ ಕೂಡ ಅಲ್ಲಿ ಓಪನ್ ಆಗಿ ಕೆಲಸ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಯಾಕಂದ್ರೆ ಅಗೇನ್ ಸೇಫ್ಟಿ ಯಾರಿಗೂ ಕೂಡ ಕೊಟ್ಟಿಲ್ಲ. ಈಗ ನಮಗೆ 38,000 ಇರುವಂತ ನ್ಯೂಸ್ ಪ್ರಿಂಟ್ ಈಗ 48,000 ಆಗಿದೆ. ಬಹುಶಃ ಒಂದು ವಾರ ಆದ್ರೆ 52,000 55,000 ಅದಾದ ನಂತರ ವಾಪಸ್ಸು ನೀವು ಈ ರೆಸ್ಯೂಮ್ ಆಗ್ಲಿಕ್ಕೆ ಅಂದ್ರೆ ಚೈನಾದಿಂದ ಪೂರ್ತಿ ಅವರಿಗೆ ಕಚ್ಚಾ ವಸ್ತುಗಳು ನಿಮಗೆ ರಾ ಮೆಟೀರಿಯಲ್ ಎಲ್ಲ ಚೈನಾದಿಂದ ಬರಬೇಕು, ಚೈನಾದಿಂದ ಬರುವಂತದ್ದು ಸ್ಟಾಪ್ ಆಗಿದೆ. ಅವ್ರ ಹತ್ರ ಈಗ ಒಂದು 1 ಇರುವಷ್ಟು ಮ್ಯಾನುಫ್ಯಾಕ್ಚರ್ ಮಾಡುವಷ್ಟು ಅಷ್ಟೇ ಕೆಪಾಸಿಟಿ ಇದೆ, ಬಟ್ ಈಗ ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಬಹುಶಃ ಒಂದು 2-3 ಪತ್ರಿಕೆಗಳಿಗೆ ಮಾತ್ರ ಸ್ಟಾಕ್ ಇಟ್ಕೊಂಡಿರ್ಬೋದು, ಉಳಿದವರು ಎಲ್ಲರಿಗೂ ಕೂಡ ಸಮಸ್ಯೆ ಆಗತ್ತೆ. ಅಂದ್ರೆ ನಮ್ಗೆ ಪ್ರಿಂಟ್ ಎಡಿಷನ್ನೇ ಕ್ಲೋಸ್ ಆಗ್ಬೋದು ಅಂತ. ಇನ್ನು 1-1.5 ಇದು ಹೀಗೆ ಬಿಟ್ಟಿದ್ರೆ ಅವಾಗ ನಾವು ಕೇವಲ ಆನ್ಲೈನ್ ಎಡಿಷನ್ ಅಷ್ಟಲ್ಲೇ ನಾವು ಪತ್ರಿಕೆನ ತರಬೇಕು, ಇ ಪೇಪರ್ನ ಅಷ್ಟೇ ತರಬೇಕು. ಅಂದ್ರೆ ಸಿಚುವೇಶನ್ ಹೀಗೆ ಮುಂದುವರೆದ್ರೆ ಬಹಳ ಹಾರಿಬಲ್ ಸಿಚುವೇಶನ್ ಇದೆ. ಇದು ಇದು ಎಲ್ಲಿ ಹೋಗಿ ಮುಟ್ಟತ್ತೆ, ಇದಕ್ಕೆ ಲೇಔಟ್ ಏನು? ಈಗ ನೋಡಿ, ಎಲ್ಲಾ ಪತ್ರಿಕೆಗಳು ಏನ್ ಮಾಡಿದ್ದಾವೆ ಅಂತಂದ್ರೆ ಕಾಸ್ಟ್ ಕಟಿಂಗ್ ಅನ್ನ ಮಾಡ್ತಾ ಇದಾರೆ. ನಿಮ್ಗೆ ದೊಡ್ಡ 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 ಪತ್ರಿಕೆಗಳೇ ಇವತ್ತು 20% ಸ್ಯಾಲ್ರಿ ಕಟ್, 30% ಸ್ಯಾಲ್ರಿ ಕಟ್ ಅಂಡ್ 50% ತನಕನು ಕೂಡ ಹೋಗಿದ್ದಾರೆ. ಕೆಲವೊಂದು ಜನ ಈಗಾಗಲೇನೆ ಅವರ ಭಾಷಾ ಆವೃತ್ತಿಯನ್ನ ಸ್ಟಾಪ್ ಮಾಡಿದ್ದಾರೆ. ಹಿಂದೂಸ್ತಾನ್ ಟೈಮ್ಸ್ ನವರು ಮರಾಠಿ ಎಡಿಷನ್ ನ ಕ್ಲೋಸ್ ಮಾಡಿದ್ದಾರೆ. ಹಾಗೇನೆ ನಾನು ಹೆಸರು ಹೇಳಲಿಕ್ಕೆ ಹೋಗಲ್ಲ, ಎಲ್ಲ ಏನು ಮೀಡಿಯಾ ಹೌಸ್ ಗಳು ಕೂಡ ಮುಂದಿನ 2 ತಾವು ಏನ್ ಮಾಡ್ಬೇಕು ಅಂತದನ್ನ ಈಗಾಗಲೇ ಯೋಚನೆ ಮಾಡ್ತಾ ಇದಾರೆ. ಇವತ್ತೆಲ್ಲರೂ ಇದರಿಂದ ಏನು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದಾ, ಸ್ಯಾಲ್ರಿ ಕಟ್ ಮಾಡ್ಬೋದಾ,
ಸ್ಟಾಫ್ ಕಟ್ ಮಾಡಬಹುದಾ, ಸರ್ಕ್ಯುಲೇಷನ್ ಡೌನ್ ಮಾಡಬಹುದಾ, ನಂಬರ್ ಆಫ್ ಪೇಜಸ್ ಅನ್ನ ಕಡಿಮೆ ಮಾಡಬಹುದಾ? ಈಗ ಬಹುಶಃ 14 ಪೇಜ್ ಆಗ್ತಾ ಇರುವಂತಹ ಟೈಮ್ಸ್ ಆಫ್ ಇಂಡಿಯಾ ನಿಮ್ಗೆ ಏನೋ ಒಂದು ಇನ್ನೊಂದು ತಿಂಗಳಾಯ್ತು ಅಂತ 8 ಪೇಜ್ಗೆ ಬರಬೇಕಾಗತ್ತೆ, 8 ಪೇಜಸ್ಗೆ ಕೊಡ್ಬೇಕಾಗತ್ತೆ. ಬಟ್ ನೀವು ನೋಡಿದ್ರೆ ಗೊತ್ತಾಗತ್ತೆ ಎಲ್ಲಾ ಪತ್ರಿಕೆಗಳಲ್ಲೂ ಕೂಡ, ಇವನ್ ನಾನು ಕಲೀಜ್ ಟೈಮ್ಸ್ ಅನ್ನ ನೋಡ್ತಾ ಇದ್ದೆ, ಕಲೀಜ್ ಟೈಮ್ಸ್ ಅಲ್ಲಿ ಎಡಿಟೋರಿಯಲ್ ಪೇಜೇ ಬರ್ತಾ ಇಲ್ಲ ಅಂತ, ಎಡಿಟ್ ಪೇಜೇ ಇಲ್ಲ ಅಂದ್ರೆ ಎಡಿಟ್ ಪೇಜ್ ಎಂಪ್ಲಾಯೀಸ್ ಬರ್ತಾನೆ ಇಲ್ಲ ಅಂತ, ಅಲ್ಲಿ ಆಫೀಸ್ಗೆ ಬರ್ತಾ ಇಲ್ಲ. ನಿಮಗೆ ಇಡೀ ಪೇಜ್ ಗಳೆಲ್ಲ ಒಂಥರ ಹ್ಯಾಪಸಾರ್ಡ್ ಆಗಿ ಬರ್ತಾ ಇದೆ, ಪತ್ರಿಕೆ ಒಂದ್ ರೀತಿ ಗರಿಬಿಲಿ ಆದಂಗ ಅನಿಸ್ತಾ ಇದೆ. ಅಂದ್ರೆ ನಿಮಗೆ ಇಡೀ ಪತ್ರಿಕೆ ಕಚೇರಿಯಲ್ಲಿ ಆಗ್ತಾ ಇರುವಂತಹ ತಲ್ಲಣಗಳೆಲ್ಲವೂ ಕೂಡ ನಿಮ್ ಪತ್ರಿಕೆಯಲ್ಲಿ ಕಾಣ್ತಾ ಇದೆ. ಇದು ಅಂದ್ರೆ ಯೋಚನೆ ಕೂಡ ಮಾಡ್ಲಿಲ್ಲ ಇದು ಇದ್ರೆ ಏನು, ಇದಕ್ಕೆ ನಾವ್ ಯಾರನ್ನ ಹತ್ರ ಕೇಳೋಣ ಅಂತಂದ್ರೆ ಯಾರ ಹತ್ರ ಕೂಡ ಅಂದ್ರೆ ನನಗಂತೂ ಒಂದ್ ರೀತಿ ತಕ್ಷಣಕ್ಕೆ ಏನು ತೋಚ್ತಾ ಇಲ್ಲ ಅಂತ. ಇದು ಅಂದ್ರೆ ಇದು ಅದ್ರ ಪಾಡಿಗೆ ಅದೇ ಬಂದು ಈ ಜೋರಾಗಿ ಒಂದ್ಸಲ ಪ್ರವಾಹ ಬರತ್ತಲ್ಲ, ಫ್ಲಡ್ ಬಂದು ನಂತರ ಸ್ಲೋ ಆಗಿ ಅದು ರಿಸೀಡ್ ಆದಾಗ ಹೇಗೆ ಒಂದ್ ರೀತಿ ಅನೀಸಿ ಕಾಮ್ ಇರುತ್ತೆ ನೋಡಿ, ಆ ರೀತಿಯಾದಂತ ಒಂದ್ ರೀತಿ ಅನೀಸಿ ಕಾಮ್ ಇದೆ ಈಗ ನಮ್ಮಲ್ಲಿ. ಅದು ನಮಗೆ ಇನ್ನೂ ಅದ್ರ ಅಸೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದರ ಲಾಸ್ ಯಾವ ಪ್ರಮಾಣದಲ್ಲಿ ಆಗಿದೆ ಹೇಳುವಂತದ್ದು ಅಸೆಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಜನರ ಮೂಡ್ ಹೇಗಿರ್ಬೋದು ಅದು ತಿಳ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ಈಗ ಒಟ್ಟಾರೆಯಾಗಿ ಹೇಳ್ಬೇಕು ಸಾರಿ, ಮಾಲೀಕರು ಮತ್ತೆ ನ್ಯೂಸ್ ಪೇಪರ್ ಓನರ್ಸ್ ಅವರು ಬಿಟ್ಟು ನಿಮಗೆ ನ್ಯೂಸ್ ಪೇಪರ್ ಎಂಪ್ಲಾಯೀಸ್ ಸ್ಥಿತಿ ಬಗ್ಗೆ ಏನು ತಿಳುವಳಿಕೆ ಇದೆ ಈಗ ಕನ್ನಡ ಅಲ್ಲಿ ಎಸ್ಪೆಷಲಿ? ವಾಟ್ ಡು ಯು ಥಿಂಕ್ ಇಸ್ ದಿ ಕರೆಂಟ್ ಸಿಚುಯೇಷನ್ ಫಾರ್ ಸ್ಮಾಲ್ ಅಂಡ್ ಮೀಡಿಯಂ ಲೆವೆಲ್ ಕನ್ನಡ ಜರ್ನಲಿಸ್ಟ್ ಅಕ್ರಾಸ್ ಕರ್ನಾಟಕ, ಅವ್ರ ಸ್ಥಿತಿ ಯಾವ ತರ ಇದೆ ಈಗ ನೋಡಿ? ಈಗ ನನಗೆ ನನಗನ್ಸತ್ತೆ ಇನ್ನು ಕನ್ನಡ ಪತ್ರಕರ್ತರು ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡ್ತಾ ಇಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಹೇಗೆ ಗ್ಲೋಬಲ್ ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಗ್ತಾ ಇದೆ ಅಥವಾ ಈ ರೀತಿ ಯಾವ ರೀತಿಯಾದಂತ ಇಂಪ್ಯಾಕ್ಟ್ ಆಗತ್ತೆ ಹೇಳೋದ್ರ ಬಗ್ಗೆ ಕನ್ನಡ ಪತ್ರಕರ್ತರು ಎಷ್ಟು ಮಟ್ಟಿಗೆ ಯೋಚನೆ ಮಾಡಿದಾರೋ ಗೊತ್ತಿಲ್ಲ. ಎಲ್ಲರಲ್ಲೂ ಕೂಡ ಒಂದ್ ರೀತಿ ಅವರೆಲ್ಲ ಏನಿದೆ ಅಂತ ಜಾಬ್ ಲಾಸ್ ಆಗತ್ತೆ, ಕೆಲದಿಂದ ಕಿತ್ತಾಗ್ಬಹುದು ಅಂತ. ಇದು ಏನು ತಕ್ಷಣಕ್ಕೆ ಏನೋ ಒಂದು 50 ಜನ ಇದ್ದವ್ರನ್ನ ಒಂದು 40 ಜನರನ್ನ ಇಟ್ಕೊಳ್ಬಹುದು, ಒಂದು 10 ಜನರನ್ನ ನೀವು ಈಗಾಗಲೇ ಕಳಿಸ್ಬಹುದು. ಇದು ಬಹಳ ಶಾರ್ಟ್ ಟರ್ಮ್ ಏನು ಅಪ್ರೋಚ್, ಇದು ಅಲ್ವೇ ಅಲ್ಲ ಅಂತ. ಬಟ್ ನಾನೇನು ಯೋಚನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದನ್ನ ನೀವು ಒಂದು ಪಾಸಿಬಿಲಿಟಿ ಆಗಿ ಒಂದು ಹೊಸ ಒಂದು ಅಪಾರ್ಚುನಿಟಿ ಆಗಿ ಹೇಗೆ ಇದನ್ನ ಕನ್ವರ್ಟ್ ಮಾಡ್ಕೊಳ್ಬೇಕು. ಈಗ ಕ್ರೈಸಿಸ್ ಆದಾಗ ಇದ್ರ ಜೊತೆಯಲ್ಲಿ ಒಂದು ಪರಿಹಾರವೂ ಕೂಡ ಇರುತ್ತೆ, ಇದರಲ್ಲಿ ಇದನ್ನ ನಾವು ಅದಕ್ಕೆ ತಕ್ಕ ಹಾಗೆನೇ ಯೋಚನೆ ಮಾಡ್ಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಇಲ್ಲಿ ತನಕ ನೋಡಿ ನಾವೆಲ್ಲ ಇ ಪೇಪರ್ ಗಳನ್ನೆಲ್ಲ ಫ್ರೀ ಆಗಿ ಕೊಡ್ತಾ ಇದ್ವಿ, ಇನ್ನೇನಾದ್ರೂ ಇ ಪೇಪರ್ನ ನಾವೇನೋ ಪೇಮೆಂಟ್ ಗೇಟ್ ವೇ ಮೂಲಕ ನಾವೇನಾದ್ರೂ ಅದಕ್ಕೆ ಏನೋ ಚಾರ್ಜ್ ಮಾಡ್ಬೋದಾ? ಅಥವಾ ನಾವು ಈಗ ಪತ್ರಿಕೆಯನ್ನ ನೀವು ಇದಕ್ಕೂ ಕಡಿಮೆ ಪೇಜ್ ಅನ್ನ ಕೊಡ್ಲಿಕ್ಕೆ ಆಗಲ್ಲ, ಅಥವಾ ಪತ್ರಿಕೆ 5 ರೂಪಾಯಿ ಇದ್ದಿದ್ದನ್ನ 8 ರೂಪಾಯಿ ಮಾಡ್ಲಿಕ್ಕೆ ಆಗಲ್ಲ, ಯಾರು ಕೂಡ ತಗೊಳ್ಳೋದಿಲ್ಲ. 5 ರೂಪಾಯಿ ಇದ್ದದನ್ನ 4 ರೂಪಾಯಿ ಮಾಡಿದ್ರೆ ತಗೊಳ್ತಾರೆ, 6 ರೂಪಾಯಿ ಮಾಡಿದ್ರೆ ತಗೊಳ್ಳಲ್ಲ. ಹೀಗಿರುವಾಗ ನೀವು ಒಂದು ಈ ಪ್ರಿಂಟ್ ಎಡಿಷನ್ ಅನ್ನ ಕಡಿಮೆ ಮಾಡಿ, ಎಲ್ಲರೂ ಕೂಡ ನೀವು ಪ್ರಿಂಟ್ ಎಡಿಷನ್ ಅನ್ನ ನೀವು ಜಾಸ್ತಿ ಮಾಡೋದ್ರಿಂದ, ಸರ್ಕ್ಯುಲೇಷನ್ ಜಾಸ್ತಿ ಮಾಡೋದ್ರಿಂದ ಇವತ್ತು ನೀವು ಲಾಭ ಆಗ್ತಾ ಇಲ್ಲ ಅಂತ, ನಿಮ್ಗೆ ಅದರಿಂದ ಇನ್ನೂ ಹೆಚ್ಚು ಲಾಸ್ ಆಗ್ತಾನೆ ಹೋಗುತ್ತೆ. ಈಗ ನಮ್ಮ ಇರುವಂತದ್ದು ಏನು ಅಂತಂದ್ರೆ, ನೀವು ಸರ್ಕ್ಯುಲೇಷನ್ ರೆಸ್ಟ್ರಿಕ್ಟ್ ಮಾಡಿಕೊಂಡು ನೀವು ಪೇಮೆಂಟ್ ಅಂದ್ರೆ ಆನ್ಲೈನ್ ಪೇಮೆಂಟ್ ಅನ್ನ ಅದಕ್ಕೆ ಹೋಗುವಂತದ್ದು ಒಂದು. ಎರಡನೇದಾಗಿ ನೀವು ಈಗಿರುವಂತ ಎಲ್ಲಾ ಖರ್ಚುಗಳನ್ನ ಎಲ್ಲೆಲ್ಲಿ ಸಾಧ್ಯ ಇದೆಯೋ ಅಲ್ಲಿ ಅದನ್ನ ರೆಡ್ಯೂಸ್ ಮಾಡುವಂಥದ್ದು. ಆದ್ರೂ ಕೂಡ ನಿಮ್ಗೆ 5 ಲಕ್ಷ ಇರುವಂತ ಪತ್ರಿಕೆಯನ್ನ ನೀವು 5 ಲಕ್ಷ ಸರ್ಕ್ಯುಲೇಷನ್ ಕೊಡ್ಬೇಕಾಗತ್ತೆ. ನೀವು ಫಾರ್ ಎಕ್ಸಾಂಪಲ್ 7 ಲಕ್ಷ ಇದ್ದಂತ ಪತ್ರಿಕೆ ನೀವು ಎಷ್ಟೇ ಕಡಿಮೆ ಮಾಡಿದ್ರು ಕೂಡ ಒಂದು 2 ಲಕ್ಷ ಆದ್ರೂ ಕೊಡ್ಬೇಕು. ನೀವು 2 ಲಕ್ಷ ಸರ್ಕ್ಯುಲೇಷನ್ಗೂ ನಿಮ್ಗೆ ಅಡ್ವರ್ಟೈಸ್ಮೆಂಟ್ ಇಲ್ಲ ಅಂದ್ರೆ ಹೇಗೆ ತರ್ತೀರಾ ಅಂತ? ನನಗನ್ಸುತ್ತೆ ನೀವು 2 ಲಕ್ಷ ಇರುವಂತ ಪತ್ರಿಕೆಯನ್ನ ತರಬೇಕು ಅಂತಂದ್ರೆ ಒಂದು ದಿವಸಕ್ಕೆ ನಿಮಗೆ ಕನಿಷ್ಠ ಮಿನಿಮಮ್ ಅಂತಂದ್ರೆ 1.5 ಕೋಟಿ ರೂಪಾಯಿ ಬೇಕು ಅಂತ. ನೀವು ಬರ್ತಾ ಇರುವಂತದ್ದೇ ಒಂದು 10 ಲಕ್ಷ ರೂಪಾಯಿ ಜಾಹೀರಾತಾದ್ರೆ ನಿಮಗೆ ಪ್ರತಿ ದಿವಸ ನೆಟ್ ನಿಮಗೆ 1.5 ಕೋಟಿ ಲಾಸ್ ಅಂತ. ಈ ಲಾಸ್ ಅನ್ನ ಹೇಗೆ ನೀವು ಸಸ್ಟೈನ್ ಮಾಡ್ಕೊತೀರ? ಇದು ಈಗಾಗ್ಲೇನೆ ಮತ್ತೆ ಕೆಲವೊಂದು ಬಿಗ್ ಟೈಮ್ ನ್ಯೂಸ್ ಪೇಪರ್ಸ್ ಈಗಾಗ್ಲೇನೆ ಇನ್ವೆಸ್ಟ್ ಮಾಡಿ, ಈಗಾಗ್ಲೇ ನಾ ಹೇಳಿದಾಗ ಬಿಲ್ಡಪ್ ಮಾಡುವಂತ ಸರ್ಕ್ಯುಲೇಷನ್ ಅದಕ್ಕೇನೆ 100 ಕೋಟಿಯನ್ನ ಕಳ್ಕೊಂಡಿದೆ. ಈಗಿರುವಾಗ ನೀವು ಇನ್ನು ಮತ್ತೆ ಕಳ್ಕೊಳ್ಳುವಂತ ಸ್ಥಿತಿ ಇಲ್ಲವೇ ಇಲ್ಲ. ಈಗ ಡೆಲ್ಲಿಯಲ್ಲಿ ಮಾಲೀಕರು, ನ್ಯೂಸ್ ಪೇಪರ್ ಸೊಸೈಟಿ ಇವರೆಲ್ಲ ಸರ್ಕಾರಕ್ಕೆ ಹೋಗಿ ಮನವಿ ಮಾಡ್ಕೊಂಡಿದ್ದಾರೆ ಈ ತರ ಮಾಡಿ ನಮ್ಗೆ ಆ ತರ ಮಾಡಿ ಅಂತ. ಇಲ್ಲಿ ಕರ್ನಾಟಕದಲ್ಲಿ ಪತ್ರಕರ್ತರು ಅಥವಾ ಮಾಲೀಕರು ಅಥವಾ ಇವರೆಲ್ಲ ಸೇರಿ ಏನಾದ್ರು ಸರ್ಕಾರದ ಹತ್ರ ಹೋಗಿದ್ದೀರಾ ಏನಾದ್ರು? ನಾವಿನ್ನು ಯಾವ ಪತ್ರಿಕೆಯವರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಮತ್ತೆ ಬಹುಶಃ ಎಲ್ಲಾ ಮಾಲಕರು ಸೇರಿ ಗವರ್ಮೆಂಟ್ ಅನ್ನ ಅಪ್ರೋಚ್ ಮಾಡುವಂತ ಯಾವುದೇ ಪ್ರಸ್ತಾಪವೂ ಕೂಡ ಇಲ್ಲಿ ತನಕ ಆಗಿಲ್ಲ. ಬಹುಶಃ ಈಗ ನಾವು ಸರ್ಕಾರದ ಮುಂದೆ ಹೋದ್ರೂ ಕೂಡ ಸರ್ಕಾರ ಏನ್ ಮಾಡ್ಬೋದು ಹೆಚ್ಚು ಅಂತಂದ್ರೆ ನೋಡಿ, ಇದು ಇನ್ನೊಂದು ರೀತಿಯಲ್ಲಿ ವಿಚಿತ್ರವಾದಂತ ಒಂದು ಸಂದಿಗ್ಧವಾದಂತ ಒಂದು ಸ್ಥಿತಿ.
ಈಗ ನಿಮಗೆ ಕಾರ್ಪೊರೇಟ್ ಅಡ್ವರ್ಟೈಸ್ಮೆಂಟ್ ಬರಲ್ಲ, ರೀಟೇಲ್ ಅಡ್ವರ್ಟೈಸ್ಮೆಂಟ್ ಬರಲ್ಲ, ಅಥವಾ ನಿಮಗೆ ಬೇರೆ ಅಲೈಡ್ ಅಡ್ವರ್ಟೈಸ್ಮೆಂಟ್ ಗಳು ಬರಲ್ಲ. ನಿಮಗೆ ಈಗ ಎಲ್ಲಾ ಪತ್ರಿಕೆಗಳು ಕೂಡ ಇವತ್ತು ನೆಚ್ಚಿಕೊಂಡಿರುವಂತದ್ದು ಮತ್ತು ಪತ್ರಿಕೆಗೆ ಬರ್ತಾ ಇರುವಂತದ್ದು ಅಂತಂದ್ರೆ ಗವರ್ಮೆಂಟ್ ಅಡ್ವರ್ಟೈಸ್ಮೆಂಟ್. ನೀವು ಗವರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಮೇಲೆ ನಿಮಗೆ ನೀವು 70% 80% ಈಗ ನೀವು ಡಿಪೆಂಡ್ ಆದ್ರೆ ನಿಮಗೆ ಪತ್ರಿಕೆಯ ಐಡೆಂಟಿಟಿ ಏನು, ಪತ್ರಿಕೆ ಸ್ವಾತಂತ್ರ್ಯ ಏನು ಅಂತ ನಾಳೆ ಗವರ್ಮೆಂಟ್ ನವರು ಹೇಳ್ತಾರಂತೆ, ನನ್ನ ಪದ ಬರಿಬೇಡಿ ಅಂತ. ನಾವು ಹಿಂದಿನ ಸರ್ಕಾರ ಏನ್ ಮಾಡಿದೆ ಹೇಳು ಅಂತ ನಮ್ಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ನಮ್ಮ ನಮ್ಮ ವಿರುದ್ಧ ಬರೆಯುವವರಿಗೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡಬೇಡಿ ಅಂತಾನೆ ಹೇಳ್ತಾ ಇದ್ರು. ಈಗ ನಾವೆಲ್ಲರೂ ಕೂಡ ಇವನ್ ಗವರ್ಮೆಂಟ್ ಆಫ್ ಇಂಡಿಯಾ ಇರ್ಬೋದು, ಸ್ಟೇಟ್ ಗವರ್ಮೆಂಟ್ ಇರ್ಬೋದು, ನಾವು ಪೂರ್ತಿ 100% ನಾವು ಸ್ಟೇಟ್ ಗವರ್ಮೆಂಟ್ ಅಡ್ವರ್ಟೈಸ್ಮೆಂಟ್ ಮೇಲೆ ಡಿಪೆಂಡ್ ಆದ್ರೆ ನಿಮ್ಗೆ ಇದು ಬಹಳ ದೊಡ್ಡ ಹೊಡೆತ ಬೀಳುತ್ತೆ ಅಂತ. ನಿಮಗೆ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಬಹಳ ದೊಡ್ಡ ಹೊಡೆತ, ನಮ್ಮ ಏನು ಇಂಡಿಪೆಂಡೆನ್ಸ್ಗೆ ಬಹಳ ದೊಡ್ಡ ಇದಾಗತ್ತೆ ಅಂತ. ನಾವು ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಅವಾಗ ಅವ್ರು ನಮ್ಮನ್ನ ರಿಸ್ಟ್ರಿಕ್ಟ್ ಮಾಡುವಂತ ಬೇರೆ ಬೇರೆ ಮಾರ್ಗಗಳನ್ನ ಸರ್ಕಾರದವರು ಕೂಡ ಕಂಡುಕೊಳ್ತಾರೆ. ಇಲ್ಲಿ ತಕ್ಷಣ ಸರ್ಕಾರದವರು ಏನ್ ಬೇಲ್ ಔಟ್ ಮಾಡಬಹುದು ನಮಗೆ, ಈ ರೀತಿಯಾದಂತ ನಮಗೆ ಸಹಾಯ ಮಾಡಿ, ಹೇಗೆ ಒಬ್ಬ ಸರ್ಕಾರದವರು ಯಾವ ರೀತಿಯ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ. ಹೆಚ್ಚು ಅಂತಂದ್ರೆ ನೀವು ನ್ಯೂಸ್ ಪ್ರಿಂಟ್ ಅನ್ನ ನೀವು ಬಲ್ಕ್ ಅಲ್ಲಿ ಪರ್ಚೇಸ್ ಮಾಡಿ ಒಂದು ರೆಗ್ಯುಲೇಟೆಡ್ ಪ್ರೈಸ್ ನಲ್ಲಿ ನೀವು ಮಾರಾಟ ಮಾಡುವಾಗ ನೀವು ನೋಡ್ಕೊಳ್ಬಹುದು. ಹೇಗೆ ಈ ಬೆಂಬಲ ಬೆಲೆ ಅಂತ ಹೇಳಿ ಏನು ಹೇಗೆ ಕೊಡ್ತಾರೋ ಆ ರೀತಿಯಾಗಿ ನೀವು ಆ ರೀತಿ ನ್ಯೂಸ್ ಪ್ರಿಂಟ್ ಮೇಲೆ ಒಂದು ಹೋಲ್ಡ್ ಅನ್ನ ಇಟ್ಕೊಳ್ಬಹುದು. ಅದ್ರ ಬಿಟ್ಟು ನಮಗೆ ಜಾಸ್ತಿ ಜಾಹೀರಾತು ಕೊಡಿ ಅಥವಾ ನಮ್ಗೆ ಇನ್ನ ರೀತಿ ಬೇರೆ ರೀತಿಯಲ್ಲಿ ಪರಿಹಾರ ಕೊಡಿ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹೇಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ? ನಾಳೆ ನೀವು ಟೆಲಿಕಾಂ ನವರು ಹೋಗ್ತಾರೆ, ಏರ್ಲೈನ್ ಸೆಕ್ಟರ್ ನವರು ಹೋಗ್ತಾರೆ, ಹೋಟೆಲ್ ನವರು ಹೋಗ್ತಾರೆ, ಎಲ್ಲರೂ ಕೂಡ ಅಫೆಕ್ಟ್ ಆಗಿದೆ. ಎಸೆನ್ಶಿಯಲ್ ಸರ್ವಿಸ್ ಒಂದ್ ಎರಡ್ ಮೂರು ಸೆಕ್ಟರ್ಸ್ ಬಿಟ್ಟರೆ ಮತ್ತೆ ಎಲ್ಲ ಒಂದು ಸಾವಿರಾರು ಸೆಕ್ಟರ್ ಗಳು ಗವರ್ಮೆಂಟ್ ಮುಂದೆ ಹೋಗಿ ನಮ್ಗೆ ಸಹಾಯ ಮಾಡಿ ಅಂತ ಹೇಳ್ತಾರೆ, ಅವ್ರು ಹೇಗ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ಈಗ ನಿಮ್ಮನ್ನ ನೀವು ಮಾತಾಡೋದು ನನಗೆ ಕೇಳಿಸಿದ್ರೆ ಅದು ಒಂಥರ ಇಟ್ ಲುಕ್ಸ್ ಲೈಕ್ ಎ ವೆರಿ ಪೆಸಿಮಿಸ್ಟಿಕ್ ವ್ಯೂ ಆಫ್ ದಿ ಫ್ಯೂಚರ್. ಏನೋ ಒಂಥರ ನಮಗೆ ಒಂಥರ ಭವಿಷ್ಯದಲ್ಲಿ ಕನ್ನಡ ಪತ್ರಿಕೋದ್ಯಮ ಅಥವಾ ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ತೊಂದರೆ ಇದೆ ಅಂತ ಒಂದು ಕ್ಲಿಯರ್ ಫೀಲಿಂಗ್ ಬರುತ್ತೆ ನನಗೆ ನಿಮ್ಮನ್ನ ನಿಮ್ಮ ಧ್ವನಿ ಕೇಳಿಸಿದಾಗ. ಕೃಷ್ಣಪ್ರಸಾದ್, ನನಗೆ ಈಗ ಸದ್ಯದ ಒಂದು ಅಂದ್ರೆ ನನಗೆ ಒಂದು ಏನು 3 ತಿಂಗಳ 6 ತಿಂಗಳದ ಮುನ್ನೋಟ ನನಗೆ ಕಾಣದೇ ಹೋದ್ರು ಕೂಡ, ಈ ಒಂದು 3 ತಿಂಗಳದ ಮುನ್ನೋಟವನ್ನೇ ಇಟ್ಟುಕೊಂಡು ನಾವು ಮಾತಾಡೋದಿದ್ರು ಕೂಡ ನಿಮ್ಗೆ ಯಾವುದೇ ರೀತಿಯಾದಂತ ಇಲ್ಲ ಏನೋ ಹೀಗಾಗ್ಬಿಡತ್ತೆ, ಕರೋನಾದಿಂದ ಏನೋ ಆಗ್ಬಿಡತ್ತೆ, ಎಲ್ಲ ಸರಿ ಹೋಗ್ಬಿಡತ್ತೆ, ಇಲ್ಲ ಈ ರೀತಿಯಾಗಿ ಪತ್ರಿಕೆಗಳಿಗೆ ಆದಾಯ ಮುಂಚಿನ ಆದಾಯ ಬರುತ್ತೆ ಅಥವಾ ಮುಂಚಿನ ಸ್ಥಿತಿಗೆ ನಾವು ಹೋಗ್ತೀವಿ ಅನ್ನುವಂತ ಸ್ಥಿತಿ ಬರಬೇಕು ಅಂತಂದ್ರೆ ನೀವು ಬೇರೆಯವರು ಕೂಡ ಕಾರಣ, ಸಮಾಜದಲ್ಲಿರುವಂತ ಬೇರೆಯವರು ಕೂಡ ಕಾರಣ ಆಗ್ತಾರೆ. ಬಟ್ ನಿಮ್ಗೆ ಇಡೀ ಸೆಕ್ಟರ್, ನಿಮ್ಗೆ ಯಾವ ಸೆಕ್ಟರ್ ಇವತ್ತು ಇದಾಗಿದೆ, ನಾ ಈಗಾಗಲೇ ಹೇಳಿದಾಗ ಎಲ್ಲಾ ಸೆಕ್ಟರ್ ಗಳಿಗೂ ಕೂಡ ಅಫೆಕ್ಟ್ ಆಗಿದೆ. ಇದು ಕೇವಲ ಅದೇ ಹೇಳಿದ್ನಲ್ಲ ನಿಮ್ಗೆ, ಟ್ರಂಪ್ ಕೂಡ ಡೊನಾಲ್ಡ್ ಟ್ರಂಪ್ ನ ನಾನೆಲ್ಲೋ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಒಂದು ಅವನ ಅಸೆಟ್ $4.6 billion ನಿಂದ $1 billion ಇಂದ $1.4 billion ಇಳಿದ್ಬಿಟ್ಟಿದೆ ಅಂತ. ಅಂದ್ರೆ ಈವನ್ ಅಮೆರಿಕದ ಪ್ರೆಸಿಡೆಂಟ್ ಕೂಡ ಈಸ್ ಈಕ್ವಲಿ ಎಫೆಕ್ಟೆಡ್. ಇಲ್ಲಿ ಅದೇ ಹೇಳದ್ನಲ್ಲ, ಯಾರಾದ್ರೂ ತುಂಬಾ ಚೆನ್ನಾಗಿದ್ದವನ ಹತ್ರ ಇದ್ರೆ ನೋಡು ನಾನು ಕಷ್ಟದಲ್ಲಿ ಇದೀನಿ ಹೆಲ್ಪ್ ಮಾಡು ಅಂತ ಹೇಳ್ಬೋದು, ಬಟ್ ಅವನು ಕೂಡ ಕಷ್ಟದಲ್ಲೇ ಇದ್ದಾನೆ. ಇಲ್ಲಿ ನಮ್ಮಲ್ಲಿ ಏನೇ ಕನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ ಏನು ಅಂತಂದ್ರೆ, ನೂಲ್ ಹಿಡಿದು ಜೋಲ್ತಾ ಇರೋವ್ರನ್ನ ಕಾಲು ಹಿಡಿದು ಜೋತರು ಅಂತ. ಅವನೇ ನೂಲ್ ಹಿಡ್ಕೊಂಡು ಜೋಲ್ತಾ ಇದ್ದಾನೆ, ನಾನು ಅವ್ನ ಕಾಲು ಹಿಡಿದು ಜೋತ್ರ ಏನಾಗತ್ತೆ ಅಂತ ನಾವಿಬ್ರು ಬಿಡ್ತೀವಿ. ಅಂದ್ರೆ ಇದು ಬಹಳ ಗ್ರೇವ್ ಸಿಚುವೇಶನ್ ಅಂದ್ರೆ, ಮತ್ತಿದು ವಾಸ್ತವ ಕೂಡ ಹೌದು. ನಾನು ಯಾರು ಅಂದ್ರೆ ನಾನು ಪ್ಯಾಸಿಮಿಸ್ಟಿಕ್ ಆಗಿಯೂ ಹೇಳ್ತಾ ಇಲ್ಲ, ಅಥವಾ ಎಲ್ಲಾ ದಾರಿಗಳು ಬಂದ್ ಆಗಿದೆ ಹೇಳೋ ರೀತಿಯಲ್ಲೂ ಕೂಡ ನಾನು ಹೇಳ್ತಾ ಇಲ್ಲ. ಆದ್ರೆ ಇದು ಒಂದ್ ರೀತಿ ಕಟು ವಾಸ್ತವ ಅಂತ, ನಮ್ ಮುಂದೆ ಇರುವಂತ ಬಹಳ ಸ್ಟಾರ್ಕ್ ರಿಯಾಲಿಟಿ. ಈಗ ನೀವು ಪತ್ರಿಕೋದ್ಯಮನ ಟೀಚ್ ಮಾಡಿದವರು, ಏನೋ ನೀವು ಏಷ್ಯನ್ ಕಾಲೇಜ್ ಆಫ್ ಜರ್ನಲಿಸಮ್ ಅಲ್ಲಿ ಸ್ವಲ್ಪ ಹೊತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಆಗೂ ಇದ್ರಿ ಮೊದಲು. ಈಗ ನಿಮಗೇನು ಅನ್ಸುತ್ತೆ ಕೊನೆಯದಾಗಿ, ಈ ಪತ್ರಿಕೋದ್ಯಮ ಈಸ್ ಜರ್ನಲಿಸಮ್ ರೆಲೆವೆಂಟ್ ಅಂತ ಅನ್ಸುತ್ತಾ ಈ ಸ್ಥಿತಿಗೆ ಬಂದ ಮೇಲೆ ಟು ದಿ ಪೀಪಲ್? ಈಸ್ ಜರ್ನಲಿಸಮ್ ರೆಲೆವೆಂಟ್ ಟು ದಿ ಪೀಪಲ್ ಆರ್ ಡೂ ದೇ ಸೀಕ್ ಸಮಥಿಂಗ್ ಎಲ್ಸ್ ಅಂಡ್ ದಟ್ಸ್ ವೈ ದೇ ಆರ್ ಗೋಯಿಂಗ್ ಅವೇ ಫ್ರಮ್ ಜರ್ನಲಿಸಮ್? ಇಲ್ಲ ಕೃಷ್ಣಪ್ರಸಾದ್, ನನಗೆ ಈಗ ನೋಡಿ, ನಿಮ್ಗೆ ಪತ್ರಕರ್ತರು ಇರ್ತಾರೆ, ಪತ್ರಿಕೆಗಳು ಇರ್ತಾರೆ, ಪತ್ರಿಕೋದ್ಯಮ ಕಾಲೇಜು ಇರುತ್ತೆ, ಮತ್ತೆ ಪತ್ರಕರ್ತರು ಬೇಕೇ ಬೇಕು. ನಿಮಗೆ ಒಂದು ಕರೋನಾ ವೈರಸ್ ಈ ಎಫೆಕ್ಟ್ ಆಗಿರೋದ್ರಿಂದ ಎಲ್ಲವೂ ಕೂಡ ಹೊರಟೋಗತ್ತೆ ಅಂತ ನಾನು ಹೇಳಲ್ಲ. ಇದಕ್ಕೆ ಒಂದ್ ಸ್ವಲ್ಪ ಟೈಮ್ ಬೇಕು, ಒಂದು 6 ತಿಂಗಳ 8 ತಿಂಗಳ ಟೈಮ್ ಬೇಕು. ಟೈಮ್ ಸಿಕ್ಕದ ನಂತರ ನಾವು ಮತ್ತೆ ಮರಳಿ ಸ್ಥಿತಿಗೆ ಬರಲೇಬೇಕು. ಈಗ ನಾನು ಡಿಜಿಟಲ್ ಪ್ಲಾಟ್ಫಾರ್ಮ್ ನಲ್ಲೇ ಕೊಡ್ಲಿ ಅಥವಾ ಟಿವಿಯಲ್ಲೇ ಕೊಡ್ಲಿ ವಿಶ್ವದಲ್ಲಿ ಇದರಲ್ಲೇ ಕೊಡ್ಲಿ, ನಿಮಗೆ ಅಲ್ಟಿಮೇಟ್ಲಿ ನಿಮಗೆ ನಾವು ಏನು ಪಾಕವನ್ನ ರೆಡಿ ಮಾಡ್ಲೇಬೇಕಲ್ಲ. ನಿಮ್ಗೆ ಜೊಮ್ಯಾಟೊ ಬರ್ಬೋದು, ಸ್ವಿಗ್ಗಿ ಬರ್ಬೋದು, ನಿಮ್ಗೆ ಅಲ್ಲಿ ಅಡಿಗೆ ಮನೆಯಲ್ಲಿ ಅಡಿಗೆ ಭಟ್ರ ಮಾಡ್ಲೇಬೇಕಲ್ಲ ಅಲ್ಲಿ. ಈಗ ಆ ಪಾಕವನ್ನ ಯಾರು ಕೂಡ ನಿಮ್ಗೆ ರೀಪ್ಲೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಪತ್ರಕರ್ತರು ಇಟ್ಟಿರ್ತಾರೆ. ಪತ್ರಿಕೋದ್ಯಮ ಶಿಕ್ಷಣವೂ ಇರುತ್ತೆ, ಪತ್ರಿಕೋದ್ಯಮ ಕಾಲೇಜುಗಳು ಇರುತ್ತೆ, ನಮ್ಮ ಸುದ್ದಿ ಮನೆಯೂ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ. ಆದ್ರೆ ನಾವು ಸುದ್ದಿಯನ್ನ ಕೊಡುವಂತ ರೀತಿ ಒಂದ್ ಸ್ವಲ್ಪ ಬದಲಾಗ್ಬಹುದು, ಮತ್ತೆ ಬದಲಾಗ್ಬೇಕು. ನಾ ಮುಂಚಿನ ತರನೇ ನಾನು ಜೋಳಿಗೆ ಚೀಲ ಹಿಡ್ಕೊಂಡು ನಾನು ಪತ್ರಕರ್ತ ಆಗಿದ್ದೆ 50 ವರ್ಷದಿಂದ ಆ ತರದ ಪ್ರಾಕ್ಟೀಸ್ ನಡೆಯಲ್ಲ. ನನಗನ್ಸುತ್ತೆ ಈಗ ಒಂದ್ ರೀತಿ ನಮ್ಗೆ ಸ್ಮಾರ್ಟ್ ಜರ್ನಲಿಸಮ್ ಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್ ಈಗ ನೋಡಿ, ಕನ್ನಡ ಪತ್ರಿಕೆಗಳು ಎಷ್ಟು ಕನ್ನಡ ಪತ್ರಿಕೆಗಳು ಇವತ್ತು ಇದು ಏನು ಆಪ್ಗಳಲ್ಲಿ, ಅಂದ್ರೆ ಏನು ಈ ನ್ಯಾಷನಲ್ ಇಂಟರ್ನ್ಯಾಷನಲ್ ಆಪ್ ಗಳಲ್ಲಿ ಇದೆ, ಪ್ಲಾಟ್ಫಾರ್ಮ್ ನಲ್ಲಿ ಇದೆ. ಪ್ರೆಸ್ ರೀಡರ್ಸ್ ಅಲ್ಲಿ ಎಷ್ಟು ಜನ ಇದಾರೆ, ನಿಮಗೆ ಮ್ಯಾಕ್ಸ್ಟರ್ ದಲ್ಲಿ ಎಷ್ಟು ಜನ ಇದಾರೆ, ಇದೇ ರೀತಿಯಾದಂತ ಬೇರೆ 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 ಆಪ್ ಗಳಲ್ಲಿ ನಾವ್ ಎಷ್ಟು ಜನ ಇದೀವಿ, ಮ್ಯೂಸಿಯಂ ನಲ್ಲಿ ಎಷ್ಟು ಆಪ್ ಅಲ್ಲಿ ನಾವ್ ಎಷ್ಟು ಜನ ಇದೀವಿ, ಯಾರು ಕೂಡ ಇಲ್ಲ. ನಾವೆಲ್ಲರೂ ಕೂಡ ಏನ್ ಮಾಡಿದೀವಿ ಅಂತಂದ್ರೆ ಬರೀ ಎಲ್ಲರೂ ಇಲ್ಲಿ ಇಷ್ಟು ದಿವಸ ಬರೀ ಪ್ರಿಂಟ್. ಈಗ ನಾನೇ ನೋಡ್ತೀನಲ್ಲ, ನಾವು ಫಸ್ಟ್ ಗೆ ಸುದ್ದಿಯನ್ನ ನಮ್ಮ ರಿಪೋರ್ಟರ್ಸ್ ಕಳಿಸುವಂತದ್ದು ಹೇಗೆ ಅಂತಂದ್ರೆ, ಅವ್ರು ಪ್ರಿಂಟ್ ಎಡಿಷನ್ ಗೆ ಕಳಿಸ್ತಾನಂತೆ. ಪ್ರಿಂಟ್ ಎಡಿಷನ್ ಗೆ ಅಂದ್ರೆ ಏನು, ಬೆಳಿಗ್ಗೆ 6 ಗಂಟೆಗೆ ಆದಂತ ಸುದ್ದಿಯನ್ನ ಆಫೀಸಿಗೆ ಬಂದು ಸಾಯಂಕಾಲ 6 ಗಂಟೆಗೆ ಬಂದು ಫೈಲ್ ಮಾಡ್ತಾನೆ. ನಾನು ಮೊನ್ನೆ ಅದನ್ನ ಹೇಳ್ತಾ ಇದ್ದೆ, ನಮ್ಮ ಎಲ್ಲಾ ಎಂಪ್ಲಾಯೀಸ್ ಕೂಡ ಅದನ್ನ ಹೇಳ್ತಾ ಇದೆ, ನಮ್ಮ ಎಡಿಟೋರಿಯಲ್ ಎಲ್ಲ ರಿಪೋರ್ಟರ್ಸ್ ಇವರಿಗೆ, ಫಸ್ಟ್ ಗೆ ನೀವು ಮಾಡಬೇಕಾಗಿದ್ದು ಏನು ಅಂತಂದ್ರೆ, 6 ಗಂಟೆ ಸುದ್ದಿ ಆದ್ರೆ ನೀವು 4 ಪ್ಯಾರ ಸುದ್ದಿಯನ್ನ ಕೊಟ್ಬಿಡ್ಬೇಕು ಅಂತ. ಫಸ್ಟ್ ವೆಬ್ಸೈಟ್ ಗೆ ಕೊಟ್ಬಿಡ್ಬೇಕು ನೀವು, ನಂತರ ಬರೀರಿ ನೀವು. ನಿಮ್ಮ ಅಂದ್ರೆ ನಮ್ಮ ಎಂಟೈರ್ ಸ್ಟೈಲ್ ಆಫ್ ಏನು ಫಂಕ್ಷನಿಂಗ್ ಚೇಂಜ್ ಆಗ್ಬೇಕು ಅಂತ, ನಮ್ಮ ಔಟ್ಲುಕ್ ಚೇಂಜ್ ಆಗ್ಬೇಕು ನಮ್ಗೆ. ನಾನ್ ಕೇವಲ ಪತ್ರಿಕೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಲ್ಲ. ನೀವು ಅಂದ್ರೆ ಇವತ್ತು ಬೇರೆ ಬೇರೆ, ಈಗ ಉದಾಹರಣೆ ನಾವೀಗ ಡಿಜಿಟಲ್ ಇಸ್ ದಿ ಇನ್ ಥಿಂಗ್. ಈಗಾಗಲೇ ನಮ್ಮಲ್ಲಿ ಬಹಳ ಜನ ಈಗ ಡಿಜಿಟಲ್ ಈಗ ಅಡಿಕ್ಟ್ ಆಗ್ತಾ ಇದಾರೆ. ನಿಮ್ಗೆ ಅಲ್ಲಿ ದುಡ್ಡಿಲ್ಲ, ಇನ್ನು ರೆವೆನ್ಯೂ ಬರ್ತಾ ಇಲ್ಲ ಅಂತೇಳಿ ಯಾರು ಕೂಡ ನಾವ್ ಯಾರು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಆದ್ರೆ ನಾವು ಈಗ ಅದೆಲ್ಲವೂ ಕೂಡ ಅನಿವಾರ್ಯ ಅಂತ, ಅಂದ್ರೆ ಸುದ್ದಿಯನ್ನ ಡಿಸೆಮಿನೇಟ್ ಮಾಡುವಂತ ಹಲವಾರು ಮಾರ್ಗಗಳು ನಮ್ಮ ಮುಂದೆ ಈಗ ಓಪನ್ ಅಪ್ ಆಗತ್ತೆ ಅಂತ. ಈಗ ಪತ್ರಕರ್ತರು ಇರ್ತಾರೆ, ಪತ್ರಕರ್ತರು ಅವರದೇ ಆದಂತ ಒಂದು ಏನು ಸ್ಟೈಲ್ ಅಲ್ಲಿ ಫ್ಯಾಷನ್ ಅಲ್ಲಿ ಹಾಗೇನೆ ಕೆಲಸ ಮಾಡ್ತಾರೆ, ಬಟ್ ಅವರ ಮುಂದಿರುವಂತ ಮಾರ್ಗಗಳು ಆಯ್ಕೆಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ, ಅದು ಇನ್ನು ಜಾಸ್ತಿ ಆಯ್ಕೆಗಳು ತೆರೆದುಕೊಳ್ಳುತ್ತೆ. ಕೊನೆಯದಾಗಿ, ಈಗ ಸುಮಾರು ಜನ ಜರ್ನಲಿಸಂ ಚಿಕ್ಕ ಚಿಕ್ಕವರು ಇದಾರೆ, ಇನ್ನು ಈಗ ತಾನೆ ಕಾಲಿಟ್ಟವರು, ಸುಮಾರು ಜನ ಜರ್ನಲಿಸಂ ಎಂಟರ್ ಆಗ್ಬೇಕು ಅನ್ನೋ ಸ್ಥಿತಿಲಿ ಇದಾರೆ, ಅವರಿಗೆ ನೀವು 3 pieces ಆಫ್ ಅಡ್ವೈಸ್ ಏನ್ ಕೊಡ್ತೀರಾ? ವಾಟ್ ವಿಲ್ ಯು ಸಜೆಸ್ಟ್ ಟು ದೆಮ್? ರೀತಿಯಲ್ಲೂ ಕೂಡ ಏನು ಅಧೀರರಾಗಬೇಕಾದಂತ ಅಗತ್ಯ ಇಲ್ಲ. ಕನ್ನಡ ಪತ್ರಿಕೋದ್ಯಮಕ್ಕೆ ಬಹಳ ದೊಡ್ಡ ಭವಿಷ್ಯ ಇದೆ. ಈಗಾಗಲೇ ನಾನು ಹೇಳಿದೆ, ಕನ್ನಡ ಪತ್ರಿಕೆಗಳು ಕಳೆದ ನೀವು 20 ವರ್ಷಗಳಲ್ಲಿ ಪ್ರತಿ ವರ್ಷ 8% ಗ್ರೋತ್ ಅಂತಾನೆ ಇವತ್ತು ಬೆಳೀತಾ ಇರುವಂತ ಒಂದು ಇಂಡಸ್ಟ್ರಿ. ನಿಮಗೆ ನೋಡಿ, ನಿಮ್ಗೆ ಇಂಗ್ಲಿಷ್ ಪತ್ರಿಕೆಗಳು ಎಲ್ಲಾ ಸರ್ಕ್ಯುಲೇಷನ್ ಕಡಿಮೆ ಆದ್ರೂ ಕೂಡ ಕನ್ನಡ ಪತ್ರಿಕೆಗಳು ಎಲ್ಲಾ ಪತ್ರಿಕೆಗಳು ಕೂಡ ಇವತ್ತು ಜಾಸ್ತಿ ಆಗಿದೆ. ಕೇರಳದಂತ ಒಂದು ರಾಜ್ಯದಲ್ಲಿ 3 ಪತ್ರಿಕೆಗಳು 40 ಲಕ್ಷ ಸರ್ಕ್ಯುಲೇಷನ್ ಹೊಂದಿದ್ರೆ, ಅದಕ್ಕಿಂತ 2 ಪಟ್ಟು ಪಾಪ್ಯುಲೇಷನ್ ಇರುವಂತ ಕರ್ನಾಟಕದಲ್ಲಿ 8 ಪ್ರಮುಖ ಪತ್ರಿಕೆ ಇದ್ರು ಕೂಡ ನಮ್ಮ ಸರ್ಕ್ಯುಲೇಷನ್ ಇರುವಂತದ್ದು 25 ಲಕ್ಷ. ನನಗನ್ಸುತ್ತೆ ಕರ್ನಾಟಕದಲ್ಲಿ ಇನ್ನೂ ಕೂಡ ಒಂದು 10-15 ಲಕ್ಷ ಸರ್ಕ್ಯುಲೇಷನ್ ಜಾಸ್ತಿ ಆಗುವಂತ ಅವಕಾಶ ಇದೆ, ಇತ್ತು. ಇನ್ನು ಮುಂದೆ ಇದು ಯಾವ ರೀತಿ ಆಗತ್ತೆ ಅಂತ ಹೇಳುವಂತದ್ದು ನನಗೆ ಗೊತ್ತಿಲ್ಲ. ಹೀಗಾಗಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಅವರು ಪ್ರಿಂಟ್ಗೆ ಬರ್ಬೋದು, ಟಿವಿಗೆ ಬರ್ಬೋದು, ಅಥವಾ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಹೋಗ್ಬೋದು, ಅವಕಾಶ ಖಂಡಿತವಾಗಿಯೂ ಕೂಡ ಇದೆ. ಮತ್ತೆ ಅಂದ್ರೆ ಈ ಒಂದು ಕರೋನಾ ವೈರಸ್ ನನಗನ್ಸುತ್ತೆ ಇದು ಒಂದ್ ರೀತಿ ಮೊಮೆಂಟರಿ ಸೆಟ್ ಬ್ಯಾಕ್ ಇದೆ. ನಾವು ಒಂದು 200 ಕಿಲೋಮೀಟರ್ ಫಾಸ್ಟ್ ಅಲ್ಲಿ ಹೋಗ್ತಾ ಇದ್ವಿ, ಸಡನ್ ಆಗಿ ಬ್ರೇಕ್ ಬಿದ್ದಿದೆ. ಈಗ ಮತ್ತೆ ಸ್ಪೀಡ್ ಅನ್ನ ರೀಗೇನ್ ಮಾಡ್ಕೊಳ್ಬೇಕು ಅಂತ ನಂಗೆ ಟೈಮ್ ಬೇಕು ಅಂತ ಇದೆ. ಇದ ಟೈಮ್ ಕೇವಲ ಪತ್ರಿಕೆಗಳನ್ನು ಒಂದೇ ಅವಲಂಬಿಸ್ಕೊಂಡಿಲ್ಲ, ಈಗಾಗಲೇ ನಾನು ಹೇಳಿದಾಗೆ ಇಡೀ ಸಮಾಜದ ಏನು ಸೊಸೈಟಿ ನ್ಯಾಷನಲ್ ಇಂಟರ್ನ್ಯಾಷನಲ್ ರಿಯಾಕ್ಷನ್ ಹೇಗಿದೆ ಹೇಳೋದ್ರ ಮೇಲೆ ಅದರ ಇಫೆಕ್ಟ್ ನಮ್ಮೆಲ್ಲೂ ಕೂಡ ಬೀಳುತ್ತೆ. ಅದರಿಂದ ಏನು ಹೊಸ ಪತ್ರಕರ್ತರಿಗೆ, ನವ ಪತ್ರಕರ್ತರಿಗೆ, ಯುವ ಪತ್ರಕರ್ತರಿಗೆ ಅವಕಾಶ ಖಂಡಿತವಾಗಿಯೂ ಕೂಡ ಇದೆ. ಈ ಇರೋರದ್ದೇ ಕೆಲಸ ಹೋಗ್ತಾ ಇದೆ, ಹೀಗಿರುವಾಗ ಹೊಸಬರದ್ದು ಏನು ಅನ್ನುವಂತ ಒಂದು ಪ್ರಶ್ನೆ ಬರಬಹುದು ಅಂತ. ಈಗಾಗಲೇ ನಾನು ಹೇಳಿದಾಗ ಅದು ಕೂಡ ಒಂದು 6 ಮಂತ್ಸ್ ಇದು ನಿಮ್ಗೆ ಒಂದ್ಸಲ ಇದು ನಮ್ಗೆ ಹಿಂದೆ ರಿಸೆಷನ್ ಆದಾಗ್ಲೂ ಕೂಡ ಇತ್ತು ಅಂತ. 2010 ರಿಸೆಷನ್ ಆದಾಗ್ಲೂ ಕೂಡ ಇದೇ ರೀತಿಯಾದಂತ ಒಂದು ವಾತಾವರಣ ಇತ್ತು. ಜಾಬ್ ಕಟ್ ಆಯ್ತು, ನಿಮ್ಗೆ ಜಾಬ್ ಲಾಸ್ ಆಯ್ತು, ಸ್ಯಾಲರಿ ಕಟ್ ಆಯ್ತು, ಆಗ್ಲೂ ಕೂಡ ಮುಂದೇನು ಅನ್ನುವಂತ ಒಂದು ಪ್ರಶ್ನೆ ಇತ್ತು ಅಂತ. ದೊಡ್ಡ ದೊಡ್ಡ ಮೀಡಿಯಾ ಹೌಸ್ ಗಳು ಕೂಡ ಆಗ ಕೆಲವೊಂದು ಏನು ಆಸ್ಟ್ರಿಟಿ ಮೆಜರ್ ಗಳನ್ನೆಲ್ಲವೂ ಕೂಡ ತಗೊಂಡ್ವಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಾವೆಲ್ಲ 2 ತಿಂಗಳ ಸ್ಯಾಲರಿಯನ್ನೆಲ್ಲ ಬಿಟ್ವಿ ಅಂತ ಆಗ 2009-2010 ರಿಸೆಷನ್ ಆಗ. ಇದು ಗ್ರೇಟ್ ರಿಸೆಷನ್ ಅಥವಾ ಡಿಪ್ರೆಷನ್ ಅಂತ ಕರೀರಿ. ಈಗಿದ್ದಾಗ ಅದ್ರ ಪ್ರಮಾಣ ಇನ್ನು 2-3 ಪಟ್ಟು ಜಾಸ್ತಿ ಆಗ್ಬೋದು. ಬಟ್ ಸೊಸೈಟಿ ಇದೊಂದು ಬ್ಯೂಟಿ ಏನು ಅಂತ ಸರ್ ನನ್ಗೆ ಯಾವತ್ತು ಕೂಡ ಅನ್ಸುತ್ತೆ. ಏನು ಅಂತಂದ್ರೆ ಇದು ಏನು ನೇಚರ್ ಇಸ್ ಅ ಗ್ರೇಟ್ ಲೆವೆಲರ್. ನೀವು ಒಂದ್ಸಲ ಲೆವೆಲ್ ಮಾಡಿ ಮತ್ತೆ ನಾವು ಮುಂಚಿನ ಸ್ಥಿತಿಗೆ ಬರ್ತೇವೆ. ಐ ಆಮ್ ವೆರಿ ವೆರಿ ಹೋಪ್ಫುಲ್ ಇದು ಹಾಗೆ ಆಗತ್ತೆ ಅಂತ ಹೇಳೋದು. ಸೊ ಅಬ್ಸಲ್ಯೂಟ್ಲಿ ದಿ ಲಾಸ್ಟ್ ಕ್ವೆಶನ್, ಈಗ ದಿ ಲಾಸ್ಟ್ ಕ್ವೆಶನ್ ಏನು ಅಂದ್ರೆ,
ಅಕಸ್ಮಾತ್ ಈಗ ಸುಮಾರು ಜನ ಕನ್ನಡ ಪತ್ರಿಕೋದ್ಯಮದಲ್ಲಿ ಸುಮಾರು ಪತ್ರಿಕೆಗಳು ಸುಮಾರು ಜನನ ತೆಗೆದಾಕಿದ್ದಾರೆ ಸುಮಾರು ತಿಂಗಳಲ್ಲಿ, ಏನು ಈಗ ದೇರ್ ಬಿ ಎ ಫ್ರೆಶ್ ರೌಂಡ್ ಅಂತ ಅನ್ಸುತ್ತೆ. ಅಕಸ್ಮಾತ್ ಯಾರು ಕೆಲಸ ಕಳ್ಕೊಳ್ತಾ ಇದ್ರೆ, ಅಕಸ್ಮಾತ್ ಲೆಟ್ಸ್ ಎ 40-year-old ಆರ್ 45-year-old ಕನ್ನಡ ಜರ್ನಲಿಸ್ಟ್, ಅವರು ಮುಂದಕ್ಕೆ ಏನ್ ಮಾಡಬಹುದು ಅನ್ಸುತ್ತೆ ನಿಮ್ ಪ್ರಕಾರ? ಅವ್ರಿಗೆ ಬೇರೆ ಕಡೆ ಕೆಲಸ ಸಿಗೋ ಕಷ್ಟ ಇರಬಹುದು, ಅಕಸ್ಮಾತ್ ಅವ್ರನ್ನ ಇರೋ ಕೆಲಸದಿಂದ ತೆಗೆದುಹಾಕಿದ್ರೆ ಅವ್ರ ಮುಂದೆ ಯಾವ ಮಾರ್ಗಗಳಿದೆ ಅಂತ ಅನ್ಸುತ್ತೆ? ಸಂಕ್ಷಿಪ್ತವಾಗಿ ಹೇಳಿ ದಯವಿಟ್ಟು. ನೋಡಿ, ಈಗ ನಿಮಗೆ ಕನ್ನಡದಲ್ಲಿ ಬಹಳ ನನಗೆ ತಿಳಿದ ಹಾಗೆ ಒಂದು 100+ ವೆಬ್ಸೈಟ್ ಗಳಿದೆ, 100+ ವೆಬ್ಸೈಟ್ ಗಳಿದೆ, 100+ ನಿಮಗೆ ಡಿಜಿಟಲ್ ಮೀಡಿಯಾಗಳು ಬಂದಿವೆ. ಇವತ್ತು ಒಬ್ರು ಇಬ್ರು ಸೇರ್ಕೊಂಡು ಇವತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಗಳಲ್ಲಿ ಇವತ್ತು ಚಾನೆಲ್ ಗಳನ್ನ ಓಪನ್ ಮಾಡಿದ್ದಾರೆ, ವೆಬ್ ಚಾನೆಲ್ ಗಳನ್ನ ಓಪನ್ ಮಾಡಿದ್ದಾರೆ. ನಿಮಗೆ ಪ್ರತಿ ದಿವಸ 2-3 ಡಿಜಿಟಲ್ ಕಂಟೆಂಟ್ ವಿಡಿಯೋ ಕಂಟೆಂಟ್ ಗಳನ್ನ ಕೊಡ್ತಾ ಇದ್ದಾರೆ. ಇವತ್ತೆಲ್ಲರೂ ಕೂಡ ಮನೆಯಲ್ಲೇ ಕುಳಿತುಕೊಂಡು ಇವತ್ತು ಮಾಡ್ಲಿಕ್ಕೆ ಇವೆಲ್ಲವೂ ಕೂಡ ಸಾಧ್ಯ ಆಗಿದೆ. ನೋಡಿ, ಈಗ ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ಕಳೆದ 3-4 ವರ್ಷಗಳಲ್ಲಿ ಕೆಲಸ ಬಿಟ್ಟವ್ರ ಸಂಖ್ಯೆ ಏನಿಲ್ಲ ಅಂದ್ರೆ ಒಂದು 75ಕ್ಕಿಂತ ಜಾಸ್ತಿ ಇದೆ. ಅಂದ್ರೆ 15 ವರ್ಷಕ್ಕಿಂತ ಮೇಲ್ಪಟ್ಟು ಏನು ಕನ್ನಡ ಪತ್ರಿಕೆಗಳ ಪ್ರಮುಖ ಪತ್ರಿಕೆಗಳಲ್ಲಿ ಕೆಲಸ ಮಾಡದಂತ ಒಂದು 75ಕ್ಕಿಂತ ಜಾಸ್ತಿ ಪತ್ರಕರ್ತರು ಇವತ್ತು ಮನೆಯಲ್ಲೇ ಇದ್ದಾರೆ. ಅವರೆಲ್ಲರೂ ಕೂಡ ವೆರಿ ಹ್ಯಾಪಿ ಅಂತ, ಯಾರು ಕೂಡ ಉಪವಾಸ ಬಿಡಿಸಲ್ಲ. ಹಾಗಂತೇಳಿ ಅವರೆಲ್ಲರೂ ಕೂಡ ಪತ್ರಕರ್ತರಾಗಿದ್ದವರೇ ಅದು ಬಾಳೆಕಾಯಿ ವ್ಯಾಪಾರ ಮಾಡ್ತಾ ಇಲ್ಲ ಅಥವಾ ಕಿರಣ ಅಂಗಡಿ ಇಟ್ಕೊಂಡಿಲ್ಲ, ಅವರೆಲ್ಲರೂ ಪತ್ರಿಕೋದ್ಯಮದಲ್ಲೇ ಇದ್ದಾರೆ. ಇವರೆಲ್ಲರಿಗೂ ಕೂಡ ಕಂಟೆಂಟ್ ಅನ್ನ ಪ್ರೊವೈಡ್ ಮಾಡುವಂತ ಒಂದು ಉದ್ಯಮದಲ್ಲಿದ್ದಾರೆ ನಿಮಗೆ. ಹೀಗಾಗಿ ಈಗಾಗ್ಲೇನೆ ಕನ್ನಡದ ಪುಸ್ತಕೋದ್ಯಮ ಇದೆ, ಕನ್ನಡದಲ್ಲಿ ಕಂಟೆಂಟ್ ಅನ್ನ ಪ್ರೊವೈಡ್ ಮಾಡಬೇಕಾದಂತ ಅನೇಕ ಪೋರ್ಟಲ್ಸ್ ಗಳಿದೆ, ವೆಬ್ಸೈಟ್ ಗಳಿದೆ, ಈ ರೀತಿ ಡಿಜಿಟಲ್ ಮಾರ್ಗಗಳಿದೆ. ಮತ್ತೆ ಇವರೆಲ್ಲರೂ ಕೂಡ ಮನೆಯಲ್ಲಿ ಇದ್ದೇ ಮೇನ್ ಸ್ಟ್ರೀಮ್ ಪತ್ರಿಕೆಗಳಿಗೂ ಕೂಡ ಏನು ಫ್ರೀಲಾನ್ಸಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕು ಅಂತಂದ್ರೆ, ನಮ್ಮ ಪತ್ರಿಕೆಯಲ್ಲೇನೆ ಅಂದ್ರೆ ಈಗಾಗಲೇ ಕೆಲಸ ಕಳೆದುಕೊಂಡಂತ ಒಂದು 6 ಪತ್ರಕರ್ತರು ನಮ್ಗೆ ಕಂಟೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ದಿವಸ ಟ್ರಾನ್ಸ್ಲೇಟ್ ಮಾಡಿ ನಮ್ಗೆ ಕೊಡ್ತಾ ಇದ್ದಾರೆ. ನಾವು ಅವರನ್ನ ಫುಲ್ ಟೈಮ್ ಅವರನ್ನ ಎಂಪ್ಲಾಯಿ ಆಗಿ ಇಟ್ಕೊಳ್ಳೋದಕ್ಕಿಂತ ಅವರನ್ನ ಪಾರ್ಟ್ ಟೈಮ್ ಆಗಿ ಅವರ ಹತ್ರದಿಂದ ನಮ್ಗೆ ಕಂಟೆಂಟ್ ಅನ್ನ ತೆಗೆದುಕೊಳ್ಳುವಂತ ನಮಗೂ ಕೂಡ ಅದು ಲಾಭದಾಯಕ ಅಂತ ಅನಿಸ್ತಾ ಇದೆ. ಹೀಗಾಗಿ ನನಗೆ ಕಳ್ಕೊಂಡವರೆಲ್ಲರೂ ಕೂಡ ಬೀದಿಗೆ ಬಂದ್ಬಿಡ್ತಾರೆ ಹೇಳುವಂತ ಇದು ಕಾಣ್ತಾ ಇಲ್ಲ ಅಂತ. ಅವರೆಲ್ಲರೂ ಕೂಡ ಪತ್ರಿಕೋದ್ಯಮದಲ್ಲೇ ಇರ್ತಾರೆ, ಅಥವಾ ಇನ್ನೇನಾದ್ರು ಬೇರೆ ಅವರ ಅಭಿರುಚಿಯಿಂದಾಗಿ ಅವರು ಫೀಲ್ಡ್ ಅನ್ನ ಚೇಂಜ್ ಮಾಡಬೇಕೇ ಹೊರತು ಬೇರೆ ಯಾವುದೋ ಅನ್ಯ ಕಾರಣಗಳಿಂದ ಅವರು ಚೇಂಜ್ ಮಾಡುವಂತ ಪರಿಸ್ಥಿತಿ ಬರುತ್ತೆ ಅಂತ ನನ್ಗೆ ಅನಿಸ್ತಾ ಇಲ್ಲ. ಐ ಆಮ್ ವೆರಿ ವೆರಿ ಹೋಪ್ಫುಲ್. ನನಗೆ ಇದೆಲ್ಲವೂ ಕೂಡ ಒಂದು 6 ನಂತರ ಸರಿ ಹೋಗುತ್ತೆ ಅನ್ನುವಂತ ಒಂದು ಆಶಾಭಾವನೆ ಇದೆ. ಅಲ್ಲಿ ತನಕ ಕಳಿಯೋದಿದೆಯಲ್ಲ, 6 ಕಳಿಯೋದಿದೆಯಲ್ಲ, ದಟ್ ಇಸ್ ಅ ಚಾಲೆಂಜ್. ಸರಿ, ಸೊ ವಿಶ್ವೇಶ್ವರ್ ಭಟ್ರೆ, ಥ್ಯಾಂಕ್ ಯು ವೆರಿ ಮಚ್. ದಟ್ ವಾಸ್ ವೆರಿ ಎಂಗೇಜಿಂಗ್. ಮಾತಾಡೋದಕ್ಕೆ ಇನ್ನೂ ಬೇಕಾದಷ್ಟಿದೆ, ಬಟ್ ನಮಗೂ ನಿಮಗೂ ಈ ಟೆಕ್ನಾಲಜಿ ಬೇಕಾದಷ್ಟು ಟೆನ್ಷನ್ ಇದೆ. ಸೊ ಇಲ್ಲಿಗೆ ನಿಲ್ಸೋಣ. ಬಟ್ ದಿಸ್ ವಾಸ್ ಡಾಕ್ಟರ್ ವಿಶ್ವೇಶ್ವರ್ ಭಟ್, ಹೂ ಇಸ್ ಎಡಿಟರ್ ಆಫ್ ವಿಶ್ವವಾಣಿ, ಫಾರ್ಮರ್ ಎಡಿಟರ್ ಆಫ್ ಕನ್ನಡ ಪ್ರಭಾ, ಫಾರ್ಮರ್ ಎಡಿಟರ್ ಆಫ್ ವಿಜಯ ಕರ್ನಾಟಕ, ಆ್ಯಂಡ್ ಎ ಫಾರ್ಮರ್ ಪ್ರೊಫೆಸರ್ ಆಫ್ ಜರ್ನಲಿಸಮ್, ಸ್ಪೀಕಿಂಗ್ ಆನ್ ದಿ ಸ್ಟೇಟ್ ಆಫ್ ಕನ್ನಡ ಜರ್ನಲಿಸಮ್ ಇನ್ ದಿಸ್ ಸೀಸನ್ ಆಫ್ ಕೊರೋನಾ ವೈರಸ್. ಸೊ ದಿಸ್ ಇಸ್ ದಿ ಎಪಿಸೋಡ್ ಆಫ್ ಜೆ ಪಾಡ್ ಆನ್ ಕನ್ನಡ ಜರ್ನಲಿಸಮ್, ಆ್ಯಂಡ್ ಐ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಜಾಯ್ನಿಂಗ್, ಆ್ಯಂಡ್ ಐ ಥ್ಯಾಂಕ್ ವಿಶ್ವೇಶ್ವರ್ ಭಟ್ ಫಾರ್ ಜಾಯ್ನಿಂಗ್ ಮೀ ಆನ್ ದಿಸ್ ಶೋ. ಥ್ಯಾಂಕ್ ಯು ವೆರಿ ಮಚ್ ಸರ್. ನಮಸ್ಕಾರ ಸರ್, ಥ್ಯಾಂಕ್ ಯು.